ಆರೋಗ್ಯ ವೀಕ್ಷಕರೇ ಕಸ್ತೂರ್ಬಾ ಆಸ್ಪತ್ರೆ ಮಣಿಪಾಲ ಅರ್ಪಿಸುವ ಆರೋಗ್ಯ ಚಿಂತನ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ನಾವು ಮಾತಾಡುವಂತ ವಿಷಯ ತುರ್ತು ಸಂದರ್ಭಗಳಲ್ಲಿ ಪ್ರಥಮ ಚಿಕಿತ್ಸೆ. ಈ ತುರ್ತು ಸಂದರ್ಭಗಳಲ್ಲಿ ಯಾವ ರೀತಿಯಲ್ಲಿ ಅವರಿಗೆ ಪ್ರಥಮ ಚಿಕಿತ್ಸೆಯನ್ನು ನೀಡಬೇಕು, ಫಾರ್ ಎಕ್ಸಾಂಪಲ್ ಹಾವು ಕಚ್ಚಿದಾಗ ಆಗಿರಬಹುದು ಅಥವಾ ನಾಯಿ ಕಚ್ಚಿದಾಗ ಆಗಿರಬಹುದು, ಹೀಗೆ ತುಂಬಾ ಸಂದರ್ಭಗಳಲ್ಲಿ ತುರ್ತು ಸಂದರ್ಭಗಳಲ್ಲಿ ಅವರಿಗೆ ಪ್ರಥಮ ಚಿಕಿತ್ಸೆ ಅವಶ್ಯಕತೆ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತದೆ. ಹಾಗಾಗಿ ಹೆಚ್ಚಿನವರಿಗೆ ಇದರ ಬಗ್ಗೆ ಮಾಹಿತಿ ಇರೋದಿಲ್ಲ, ಇದರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ನೀಡೋದಕ್ಕೆ ನಮ್ಮ ಜೊತೆ ಇದ್ದಾರೆ ಡಾಕ್ಟರ್ ನಿಸರ್ಗ ಕಾರಂತ. ಇವರು ತುರ್ತು ವೈದ್ಯಕೀಯ ವಿಭಾಗದ ಸಹಾಯಕ ಪ್ರಾಧ್ಯಾಪಕರು ಕೆಎಂಸಿ ಮಣಿಪಾಲದಲ್ಲಿ. ಮೊದಲನೇದಾಗಿ ಇವರನ್ನ ನವೋದಿತನ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೀನಿ. ಡಾಕ್ಟರ್, ವೆಲ್ಕಮ್ ಟು ದಿ ಶೋ. ನಮಸ್ಕಾರ, ಥ್ಯಾಂಕ್ ಯು. ಹಾಗೆ ವೀಕ್ಷಕರೇ, ನಿಮಗೆ ಏನಾದರೂ ಡೌಟ್ಸ್ ಇದ್ರೆ, ಇದರ ಬಗ್ಗೆ ಇನ್ನಷ್ಟು ಏನಾದರೂ ಕ್ವೆಶ್ಚನ್ಸ್ ಅನ್ನ ಕೇಳೋದಿದ್ರೆ ನೀವು ಕರೆ ಮಾಡಿ ಕೇಳಬಹುದು. ನಮ್ಮ ನಂಬರ್ 08204295570, ಹಾಗೆ ಇನ್ನೊಂದು ನಂಬರ್ ಕೂಡ ಇದೆ 7338637689. ಈ ನಂಬರ್ಗೆ ಕರೆ ಮಾಡಿ ನಿಮ್ಮ ಪ್ರಶ್ನೆಗಳನ್ನ ಡಾಕ್ಟರ್ ಹತ್ರ ಕೇಳಬಹುದು. ಡಾಕ್ಟರ್, ಇವತ್ತು ನಾವು ಒಂದು ಇಂಪಾರ್ಟೆಂಟ್ ವಿಷಯದ ಕುರಿತು ನಾವು ಒಂದು ಮಾತನಾಡಲಿದ್ದೇವೆ. ಯಾಕಂತ ಹೇಳಿದ್ರೆ ಹೆಚ್ಚಿನವರಿಗೆ ಒಂದು ಪ್ರಥಮ ಚಿಕಿತ್ಸೆಯ ಬಗ್ಗೆ ಅಂದ್ರೆ ಗೊತ್ತಿರೋದಿಲ್ಲ, ಏನ್ ಮಾಡಬೇಕು. ಸಪೋಸ್ ನನಗೆ ಫಾರ್ ಎಕ್ಸಾಂಪಲ್ ಒಂದು ಕೊಟ್ರೆ, ಈಗ ಒಂದು ಹಾವು ಕಚ್ಚಿದಾಗ ಕೆಲವರು ತಕ್ಷಣ ಏನ್ ಯಾವ ರೀತಿಯಲ್ಲಿ ಅವರಿಗೆ ಪ್ರಥಮ ಚಿಕಿತ್ಸೆಯನ್ನು ಕೊಡಬೇಕು ಅನ್ನೋದು ಗೊತ್ತಾಗ್ತಿಲ್ಲ. ಹಾಗಾಗಿ ಇವತ್ತಿನ ನಾವು ಸಂಚಿಕೆಯಲ್ಲಿ ಈ ವಿಷಯದ ಕುರಿತು ನಾವು ಮಾತಾಡ್ತಿದ್ದೇವೆ. ಸರ್, ನನ್ನ ಫಸ್ಟ್ ಕ್ವಶನ್, ಈ ಪ್ರಥಮ ಚಿಕಿತ್ಸೆ ಅಥವಾ ಫಸ್ಟ್ ಏಡ್ ಅಂತ ಹೇಳ್ತೀವಿ, ಹಾಗಂತ ಹೇಳಿದ್ರೆ ಏನು? ಫಸ್ಟ್ ಏಡ್ ಅಂತ ಹೇಳಿದ್ರೆ ಎಮರ್ಜೆನ್ಸಿ ಸಿಚುವೇಶನ್ಸ್ಗೆ ನಾವು ಯಾವ ರೀತಿ ಮ್ಯಾನೇಜ್ ಮಾಡಬೇಕು ಅನ್ನುವಂಥದ್ದು. ಸೊ ಯಾರು ಫಸ್ಟ್ ಏಡ್ ಅನ್ನ ಕೊಡ್ತಾರೆ ಅವರು ಫಸ್ಟ್ ಏಡರ್ ಅಂತ ಕರಿತೀವಿ ನಾವು. ಆಯ್ತಾ? ಸೊ ಯಾವುದೇ ಎಮರ್ಜೆನ್ಸಿ ಸಿಚುವೇಶನ್ಸ್, ಸಿಚುವೇಶನ್ ಎಮರ್ಜೆನ್ಸಿ ಆಗುತ್ತೆ, ಸೊ ಅದಕ್ಕೋಸ್ಕರ ಅವರಿಗೆ ಆ ಮೊಮೆಂಟ್ ಅಲ್ಲಿ ಏನ್ ಮಾಡ್ಬೇಕು ಅನ್ನೋದು ಗೊತ್ತಾಗೋದಿಲ್ಲ. ಸೊ ಅವ್ರಿಗೆ ಆಸ್ಪತ್ರೆ ಕರ್ಕೊಂಡು ಹೋಗ್ಬೇಕು ಅನ್ನೋ ಅಷ್ಟರೊಳಗೆ ಏನ್ ಮಾಡ್ಬೋದು, ಏನ್ ಮಾಡೋದ್ರಿಂದ ಅವ್ರಿಗೆ ಸಹಾಯ ಆಗುತ್ತೆ ಅನ್ನೋದ್ರ ಬಗ್ಗೆ ಇಂಪಾರ್ಟೆಂಟ್, ಫಸ್ಟ್ ಏಡ್ ಬಗ್ಗೆ. ಸೊ ಜನರಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಸಡನ್ ಆಗಿ ಯಾರಿಗೋ ಫಿಟ್ಸ್ ಬಿದ್ದೋ ಇಲ್ಲ ಹಾವು ಕಚ್ಚಿದೆಯೋ ಏನೋ ಅಂತ ಆದವಾಗ ಅವ್ರಿಗೆ ಸ್ಟ್ರೆಸ್ ಆಗುತ್ತೆ. ಸೊ ಬಿದ್ದವ್ರಿಗೆ ಇವಾಗ ಹಾವು ಕಚ್ಚಿದೆ ಅನ್ನುವಂಥದ್ದು ಒಂದು ಸ್ಟ್ರೆಸ್, ಅದ್ರ ಜೊತೆಗೆ ಒಂದು 10 ಜನ ಬಂದು ನೋಡ್ತಾರೆ, ಅದು ಇನ್ನೊಂದು ಸ್ಟ್ರೆಸ್. ಸೊ ಇದರಿಂದಾಗಿ ಅವ್ರಿಗೆ ಇನ್ನೂ ಆತಂಕ ಜಾಸ್ತಿ ಆಗುತ್ತೆ. ಸೊ ಇದೆಲ್ಲ ಫಸ್ಟ್ ಏಡ್ ಬಂದ್ ಯಾರಾದ್ರೂ ತಿಳಿದಿರುವವರು, ಇವಾಗ ನಾನು ಹೇಳಿದ ಸ್ವಲ್ಪ ಸಾಕಷ್ಟು ಜನರಿಗಾದ್ರೂ ಅಟ್ಲೀಸ್ಟ್ ಅರ್ಥ ಆಗ್ಬೋದು ಅದರಿಂದ ಹೇಗ್ ಮ್ಯಾನೇಜ್ ಮಾಡ್ಬೋದು ಅನ್ನುವಂಥದ್ದನ್ನ ನೋಡೋದಕ್ಕೆ. ಸೊ ಬೇಸಿಕಲಿ ಯಾವುದೇ ತರದ ಸಿಚುವೇಶನ್ಸ್ ಇರಲಿ, ನಾವು ಕಾಮ್ ಆಗಿರ್ಬೇಕು. ಸೊ ಫಸ್ಟ್ ಏಡ್ ಯಾರು ಪ್ರೊವೈಡ್ ಮಾಡ್ತಾರೆ ಅವರು ಸಮಾಧಾನದಿಂದ ಇರಬೇಕು. ಸೊ ಯಾವುದೇ ತರದ ಗಾಬರಿಗೆ ಒಳಗಾಗಬಾರ್ದು, ಯಾಕಂದ್ರೆ ಅವ್ರ ಗಾಬರಿ ಆದ್ರೆ ನೆಕ್ಸ್ಟ್ ಅವ್ರ ಮತ್ತು ಯಾರು ವಿಕ್ಟಿಮ್ ಇದಾರೆ ಅವ್ರಿಗೆ ಮತ್ತೆ ಗಾಬರಿ ಜಾಸ್ತಿ ಆಗುತ್ತೆ. ಸೊ ಅದಕ್ಕೋಸ್ಕರ ಅವ್ರಿಗೆ ಜಾಸ್ತಿ ಗಾಬರಿ ಆಗದೆ ಇರೋ ತರ ನೋಡ್ಕೊಳ್ಬೇಕು. ಸೊ ಇದು ಮಾಡಿರೋದ್ರಿಂದ ರಿಕವರಿಗೆ ಇಲ್ಲ ಅರ್ಜೆಂಟ್ ಆಗಿ ಏನ್ ಮ್ಯಾನೇಜ್ ಮಾಡಬಹುದು ಅನ್ನೋದನ್ನ ಕಾಮ್ ಆಗಿದ್ರೆ ಮಾತ್ರ ತಿಳ್ಕೊಳ್ಳಿಕ್ ಸಾಧ್ಯ. ಇಲ್ಲಾಂತಂದ್ರೆ ಮೈಂಡ್ ಬ್ಲಾಕ್ ಆಗುತ್ತೆ, ಏನ್ ಮಾಡ್ಬೇಕಂತ ಗೊತ್ತಾಗುದಿಲ್ಲ. ಕೆಲವರಿಗೆ ಸರ್ ಅಂದ್ರೆ ಅವರನ್ನ ನೋಡಿದಾಗ್ಲೇ ಭಯ ಪಟ್ಕೊಳ್ತಾರೆ. ಇವರಿಗೆ ಪೇಷಂಟ್ ಸಪೋಸ್ ಏನೋ ಆಕ್ಸಿಡೆಂಟ್ ಆಗಿದೆ ಅಂತ ನೋಡಿದ್ರೆ ಅವ್ರಿಗಿಂತ ಜಾಸ್ತಿ ನೋಡಿದವರು ಭಯ ಪಟ್ಕೊಳ್ತಾರೆ, ಅವ್ರಿಗೆ ಸಹ ಗೊತ್ತಾಗುದಿಲ್ಲ ನಾವು ಏನ್ ಮಾಡ್ಬೇಕು ಅಂತ. ಸೊ ಈ ತರ ಇರೋದ್ರಿಂದ ಏನ್ ಹೇಳ್ತೀರಾ ಅಂತಂದ್ರೆ, ಇವಾಗ ನಾನು ಯಾವುದೇ ಸಿಚುವೇಶನ್ ನಾನು ಇವತ್ತು ಮಾತಾಡೋದಿದ್ರು ಎಲ್ಲದನ್ನು ಆರಾಮಾಗಿ ಕೂತ್ಕೊಳ್ಳಿ, ಒಂದ್ ಸೈಡ್ ಅಲ್ಲಿ ಏನು ಮಾಡಬೇಡಿ, ಆಂಬುಲೆನ್ಸ್ಗೆ ಕಾಲ್ ಮಾಡಿ, ಅವ್ರಿಗೆ ಸಮಾಧಾನ ಮಾಡಿ. ನಾನು ಮೆಜಾರಿಟಿ ಸಿಚುವೇಶನ್ಸ್ಗಳಿಗೆ ನಾನು ಇಷ್ಟೇ ಹೇಳ್ಬೇಕಾಗುತ್ತೆ. ಯಾಕೆಂತಂದ್ರೆ ಏನ್ ಪ್ರಾಬ್ಲಮ್, ನೀವೇನಾದ್ರೂ ಎಕ್ಸ್ಟ್ರಾ ಏನಾದ್ರು ಮಾಡೋದಕ್ಕೆ ಹೋದ್ರೆ ಅದರಿಂದನೇ ಪ್ರಾಬ್ಲಮ್ಸ್ ಜಾಸ್ತಿ ಆಗುತ್ತೆ. ಸೊ ತಿಳಿದೆ ಕೆಲವರಿಗೆ ತಿಳುವಳಿಕೆ ಇರೋದಿಲ್ಲ, ಸೊ ಅದರಿಂದಾಗಿ ಏನೋ ಮಾಡ್ತಾರೆ. ಸೊ ಅದನ್ನ ಸರಿ ಮಾಡೋದಕ್ಕೆ ಆಸ್ಪತ್ರೆಗೆ ಬಂದ್ಮೇಲೆ ನಮ್ಗೆ ಅದಕ್ಕಿಂತ ಜಾಸ್ತಿ ಕೆಲಸ ಇರುತ್ತೆ. ಹೌದು. ಸೊ ಅದರಿಂದ ರಿಕವರಿ ಸ್ವಲ್ಪ ಡಿಲೇ ಆಗೋ ಸಾಧ್ಯತೆ ಬಹಳ ಜಾಸ್ತಿ ಇರ್ತದೆ. ಓಕೆ ಸರ್, ಹಾಗೆ ಒಬ್ರು ಕಾಲರ್ ರೆಡಿ ಇದ್ದಾರೆ. ಓಕೆ, ಹಲೋ, ನಮಸ್ತೆ. ಹಲೋ, ನಮಸ್ಕಾರ, ನಾನು ಮಂಗಳೂರು ಎ ಕೃಷ್ಣ ಸಿಟಿ ಐಕಲ್ ಅಂತ. ಓಕೆ ಸರ್, ನಿಮ್ಮ ಪ್ರಶ್ನೆಯನ್ನ ಕೇಳಿ. ಡಾಕ್ಟ್ರೆ ನಮಸ್ಕಾರ. ನಮಸ್ಕಾರ ಸರ್, ಹೇಳಿ. ಈಗ ನಾವು ಆಕ್ಸಿಡೆಂಟ್ ಎಲ್ಲ ಅಪಘಾತ ಎಲ್ಲ ಆಗ್ತದೆ, ಜಾಸ್ತಿ ಆಗಿ ರಕ್ತ ಸ್ರಾವ ಎಲ್ಲ ಆಗ್ತದಲ್ಲ, ಅದನ್ನು ಪ್ರಥಮ ಚಿಕಿತ್ಸೆ ನಾವು ಫಸ್ಟ್ ಏನ್ ಮಾಡ್ಬೇಕಂದ್ರೆ, ಜಾಸ್ತಿ ಆಗಿ ರಕ್ತ ಹೋಗ್ತದೆ, ಕಂಗಾಲಾಗ್ತಾರೆ, ಆವಾಗ ನಾವೇನು ಕ್ರಮ ಕೈಗೊಳ್ಬೇಕು ದಾರಿಯಲ್ಲ ಆದ್ರೆ? ಓಕೆ ಸರ್. ಸೊ ಇವಾಗ ಆಕ್ಸಿಡೆಂಟ್ ಏನಾದ್ರೂ ಆದವಾಗ ರಕ್ತಸ್ರಾವ ಆಗುವಂತದ್ದು ಬಹಳ ಸಹಜ. ಸೊ ಇಲ್ಲ ಅದ್ರ ಜೊತೆಗೆ ಫ್ರಾಕ್ಚರ್ ಏನಾದ್ರೂ ಕೂಡ ಆಗಿರ್ತದೆ. ಸೊ ಈ ತರ ಆದವಾಗ ಏನು ಅಂತ ಹೇಳಿದ್ರೆ, ಇಮಿಡಿಯೇಟ್ ಆಗಿ ಅವ್ರನ್ನ ಒಂದ್ ಸೈಡ್ ಅಲ್ಲಿ ಮಲಗಿಸ್ಬೇಕು.
ಅರ್ಥ ಆಯ್ತಾ? ಅಕಸ್ಮಾತ್ ಇವಾಗ ಸಡನ್ ಆಗಿ ನಮಗೆ ಇವಾಗ ಅವರು ಬಿದ್ದಿರೋದ್ರಿಂದ ಕೈ ಬ್ಲೀಡಿಂಗ್ ಮಾತ್ರ ಕಾಣಿಸ್ತಾ ಇರ್ಬೋದು, ಆದ್ರೆ ಅವರಿಗೆ ದೇಹದಲ್ಲಿ ಬೇರೆ ಅಂಗಾಂಗಗಳಿಗೆ ಕೂಡ ಪೆಟ್ಟಾಗಿರ್ಬೋದು. ಸೊ ಅದಕ್ಕೋಸ್ಕರ ಅವರು ಫ್ಲಾಟ್ ಆಗಿ ಮಲಗಿದ್ರೆ ಅವ್ರನ್ನ ಅಲ್ಗಾಡಿಸದೇ ಇರೋದು ಬಹಳ ಉತ್ತಮ. ಯಾಕೆ ಅಂತಂದ್ರೆ ಅಕಸ್ಮಾತ್ ಅಲ್ಗಾಡಿಸಿದ್ರೆ ಅವ್ರಿಗೆ ಏನಾದ್ರು ಕತ್ತಲೆ ಏನಾದ್ರು ಪೆಟ್ಟಾಗಿದೆ ಅಂತ ಹೇಳಿದ್ರೆ ಜೀವಮಾನ ಪರ್ಯಂತ ಅವ್ರಿಗೆ ನಾಲ್ಕು ಕೈ ಕಾಲು ಅಲ್ಲಾಡಿಸದೇ ಇರೋ ತರ ಆಗ್ಬೋದು. ಸೊ ಅದಕ್ಕೋಸ್ಕರ ಹೇಗೆ ಮಲಗಿದಾರೋ ಹಾಗೆ ಫ್ಲಾಟ್ ಆಗಿದ್ದು, ಅದ್ರ ನಂತರ ಬ್ಲೀಡಿಂಗ್ ಏನಾಗಿದೆ, ಈಗ ಅವ್ರು ಕೇಳಿದ್ರು ಬ್ಲೀಡಿಂಗ್ ಮಾಡ್ದ, ಬ್ಲೀಡಿಂಗ್ ಆದವಾಗ ಏನ್ ಮಾಡ್ಬೇಕು ಅಂತ. ಸೊ ತುಂಬಾ ಬ್ಲೀಡಿಂಗ್ ಆಗ್ತಾ ಇದೆ ಅಂತ ಹೇಳಿದ್ರೆ ಕ್ಲೀನ್ ಕ್ಲಾತ್, ಕ್ಲೀನ್ ಬಟ್ಟೆ ಏನಿದೆ ಅದನ್ನ ಬ್ಲೀಡಿಂಗ್ ಮೇಲೆ 10 ನಿಮಿಷ ಕಂಟಿನ್ಯೂಸ್ ಆಗಿ ಪ್ರೆಷರ್ ಹಾಕಿ ಇಡಬೇಕು. ಸೊ ಕಂಟಿನ್ಯೂಸ್ ಆಗಿ ಪ್ರೆಷರ್ ಹಾಕಿ ಇಟ್ಟಾವಾಗ ಬ್ಲೀಡಿಂಗ್ ತನ್ನಿಂತಾನೆ ಸ್ಟಾಪ್ ಆಗುತ್ತೆ. ಪದೇ ಪದೇ ಬ್ಲೀಡಿಂಗ್ ನಿಲ್ತಾ ಅಂತ ಹೇಳಿ ತೆಗೆದ್ಬಿಟ್ಟು ನೋಡಬಾರ್ದು. ಸೊ ಕಂಟಿನ್ಯೂಸ್ ಆಗಿ 10 ನಿಮಿಷ ಬ್ಲೀಡಿಂಗ್ ಮೇಲೆ ಇಟ್ಟರೆ ಕಂಟಿನ್ಯೂಸ್ ಆಗಿ ಇಡಬೇಕು, ಅದಾದ ನಂತರ ಬ್ಲೀಡಿಂಗ್ ತನ್ನಿಂತಾನೆ ಸ್ಟಾಪ್ ಆಗುತ್ತೆ. ಓಕೆ, ಹೌದು. ಈಗ ಫ್ರಾಕ್ಚರ್ ತರ ಏನಾದರೂ ಆಗಿದೆ ಅಂತ ಹೇಳಿದ್ರೆ ಅದಕ್ಕೆ ಪಟ್ಟಿ ಏನಾದರೂ ಕೊಟ್ಬಿಟ್ಟು ಅದನ್ನ ಪೇಷಂಟ್ನ ಆಮೇಲೆ ಶಿಫ್ಟ್ ಮಾಡಬೇಕಾಗುತ್ತೆ. ಮಾಡಬಹುದು ಹಾಗೆ. ಧನ್ಯವಾದಗಳು ಸರ್ ಕರೆ ಮಾಡಿರೋದಕ್ಕೆ. ಈಗ ನೀವು ಹೇಳಿದ ಪ್ರಥಮ ಚಿಕಿತ್ಸೆ ಅಂತ ಹೇಳಿದ್ರೇನು, ನಾವು ಹಾಸ್ಪಿಟಲ್ ಗೆ ಕರೆದು ಹೋಗುವ ಮುಂಚೆ ನಮ್ಮಿಂದ ಏನಾದರೂ ಸಹಾಯ ಮಾಡ್ಲಿಕ್ಕೆ ಆಗ್ತದೆ ಅದನ್ನೆಲ್ಲ ನಾವು ಮಾಡಬಹುದು. ಹಾಗೆ ಸರ್, ಇದರ ಮಹತ್ವ ಏನು, ಈ ಪ್ರಥಮ ಚಿಕಿತ್ಸೆಯ ಮಹತ್ವ? ಮಹತ್ವ ಅಂತ ಹೇಳಿದ್ರೆ ಅದನ್ನೇ, ಇವಾಗ ಪ್ರಾಬ್ಲಮ್ಸ್ ಜಾಸ್ತಿ ಆಗದೆ ಇರೋ ತರ ನೋಡ್ಕೊಳ್ಬೇಕು. ಗೋಲ್ಡನ್ ಅವರ್ ಅಲ್ಲಿ ಏನ್ ಟ್ರೀಟ್ಮೆಂಟ್ ಕೊಡೋದಕ್ಕೆ ಸಾಧ್ಯ ಅನ್ನುವಂಥದ್ದು. ಗೋಲ್ಡನ್ ಅವರ್ ಅಂತಂದ್ರೆ ಇಮಿಡಿಯೇಟ್ ಆಗಿ, ಈಗ ಟ್ರಾಮಾ ಆಕ್ಸಿಡೆಂಟ್ ಅಂತ ಹೇಳಿದ್ರೆ ಟ್ರಾಮಾದಲ್ಲಿ ಇಮಿಡಿಯೇಟ್ ಆಗಿ ಪ್ರಾಣ ಕಳ್ಕೊಳ್ಳುವ ಸಾಧ್ಯತೆ ಬಹಳ ಜಾಸ್ತಿ. ಇನ್ನು ನೆಕ್ಸ್ಟ್ 1 ಅವರ್ ಇಸ್ ದ ಇಮಿಡಿಯೇಟ್ ಆಗಿ ಪ್ರಾಣ ಕಳ್ಕೊಳ್ತಾರೆ, ದಟ್ ಇಸ್ ಪ್ಲಾಟಿನಮ್ ಅವರ್ ಅಂತ ಕರಿತೀವಿ. ಇನ್ನು ಗೋಲ್ಡನ್ ಅವರ್ ಅಂತಂದ್ರೆ ಫಸ್ಟ್ 1 ಅವರ್. ಸೊ ಆ 1 ಅವರ್ ಅಲ್ಲಿ ನಾವು ಏನ್ ಟ್ರೀಟ್ಮೆಂಟ್ ಏನಾದ್ರೂ ಆ ಸಂದರ್ಭದಲ್ಲಿ ನಾವು ಕೊಟ್ರೆ ಬದುಕಿ ಉಳಿಯೋ ಚಾನ್ಸಸ್ ಎಲ್ಲ ಬಹಳ ಜಾಸ್ತಿ ಇರುತ್ತೆ. ಸೊ ಆವಾಗ ಏನ್ ಫಸ್ಟ್ ಏಡ್ ಮಾಡ್ತೀವಿ, ಇಮಿಡಿಯೇಟ್ ಆಗಿ ಹಾಸ್ಪಿಟಲ್ ಕರ್ಕೊಂಡು ಹೋಗ್ತೀವಿ, ಹಾಸ್ಪಿಟಲ್ ಕರ್ಕೊಂಡು ಹೋಗ್ಬೇಕಾದ್ರೆ ಏನೇನ್ ಪ್ರಿಕಾಷನ್ಸ್ ನಾವು ಫಾಲೋ ಮಾಡ್ತೀವಿ, ಇದನ್ನ ಮಾಡಿರೋದ್ರಿಂದ ಸಹಾಯ ಆಗೋ ಸಾಧ್ಯತೆ ಬಹಳ ಜಾಸ್ತಿ. ಸೊ ಪ್ರಾಣಕ್ಕೆ ಅಪಾಯ ಆಗೋದನ್ನ ತಡಿದಾಗ ಆಗುತ್ತೆ. ಪ್ರಾಣಕ್ಕೆ ಅವ್ರ ಅಪಾಯ ಇದ್ರೆ ಅದನ್ನ ನಮ್ಮಿಂದ ನಾವು ತಡಿಬಹುದು ಅಂತ ಹೇಳಿ ಸರ್. ಹಾಗೆ ಇನ್ನೊಂದು, ಈಗ ಸಪೋಸ್ ಈಗ ಯಾರು ಹೋಗ್ತಿರುವಾಗ ಹಾವು ಕಚ್ಚುತ್ತೆ ಅವರಿಗೆ, ಹಾವು ಕಚ್ಚಿದಾಗ ಸರ್ ಈಗ ಸಪೋಸ್ ಅವರ ಹತ್ರದಲ್ಲಿ ಯಾರಾದ್ರೂ ನೋಡ್ತಾರೆ, ಈಗ ಅವ್ರು ಯಾವ ಏನ್ ಮಾಡ್ಬೇಕು ನೋಡಿದವರು ಅದನ್ನ? ಈಗ ಹಾವು ಕಚ್ಚಿದವಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಸಾಧಾರಣ ವರ್ಷಕ್ಕೆ ಈ ಇಡೀ ಇಂಡಿಯಾದಲ್ಲಿ 50-60 ಸಾವಿರ ಜನ ಹಾವು ಕಚ್ಚಿರೋದ್ರಿಂದ ಪ್ರಾಣ ಕಳ್ಕೊಳ್ತಾರೆ. 50-60 ಸಾವಿರ ಜನ. ಸೊ ಸೊ ಯಾವುದೇ ಹಾವು ಕಚ್ಚಿದೆ, ಏ ಇದು ಕೆರೆ ಹಾವು, ಇದ್ರ ಹಾವು ಕಚ್ಚಿರೋದ್ರಿಂದ ನಾವು ಏನು ಇದು ವಿಷ ಜಂತು ಅಲ್ಲ ಅಂತ ಅವ್ರಾಗ ಅವರೇ ಡಿಕ್ಲೇರ್ ಮಾಡ್ಕೊಳ್ಳೋದಕ್ಕಿಂತ ಆಸ್ಪತ್ರೆಗೆ ಕರ್ಕೊಂಡು ಬಂದು ತೋರಿಸ್ಕೊಳ್ಳೋದು ಉತ್ತಮ. ಸೊ ಇವಾಗ ಹಾವು ಕಚ್ಚಿರೋದ್ರಲ್ಲಿ ಬಹಳ ತರದ ಹಾವುಗಳಿರ್ತವೆ. ನಾಗರ ಹಾವು ಇರ್ಬೋದು, ಇಲ್ಲ ಪಟ್ಟಿ ಹಾವು, ಕ್ರೇಟ್ ಅಂತ ಹೇಳ್ತೀವಿ, ಇಲ್ಲ ಅಂತಂದ್ರೆ ಮಂಡಲದ ಹಾವು, ವೈಪರ್. ಸೊ ಆತರ ಬೇರೆ ಬೇರೆ ಹಾವು ಎಲ್ಲ ಇರ್ತವೆ. ಸೊ ಒಂದೊಂದು ಹಾವು ಒಂದೊಂದು ತರದ ಸಿಂಪ್ಟಮ್ಸ್ ಕಾಸ್ ಮಾಡುತ್ತೆ. ಅಂದ್ರೆ ಇವಾಗ ಕೆಲವು ಹಾವಿಂದ ಬ್ಲೀಡಿಂಗ್ ಜಾಸ್ತಿ ಆಗುತ್ತೆ. ಸೊ ಈಗ ವೈಪರ್ ಅಂತ ಏನ್ ಹೇಳ್ತೀವಿ, ಮಂಡಲದ ಹಾವು ಅಂತ ಏನ್ ಹೇಳ್ತೀವಿ, ಅದರಿಂದ ಎಲ್ಲ ಬ್ಲೀಡಿಂಗ್ ಬಹಳ ಜಾಸ್ತಿ ಆಗುತ್ತೆ. ಸೊ ಬ್ಲೀಡಿಂಗ್ ಆದವಾಗ ಏನಾಗ್ಬೋದು, ಕೈನಲ್ಲೆಲ್ಲ ಇವಾಗ ಕಚ್ಚಿದ ಜಾಗದಿಂದ ಕಂಟಿನ್ಯೂಸ್ ಆಗಿ ರಕ್ತ ಸೋರ್ಬೋದು, ಇಲ್ಲ ಕಾಲ್ನಲ್ಲಿ ಏನಾದ್ರೂ ಕಾಲು ಊತ ಬರ್ಬೋದು, ಇಲ್ಲ ಅಂತ ಹೇಳಿದ್ರೆ ಬ್ಲೀಡಿಂಗ್ ಇಂಟರ್ನಲ್ ಆಗ್ಬೋದು. ಸೊ ಹೊರಗಡೆ ಏನು ಕಾಣಿಸದೇ ಇರ್ಬೋದು, ಬ್ಲೀಡಿಂಗ್ ಆಗ್ತಾ ಇರೋದು ಒಳಗಡೆ ಅಂಗಾಂಗಗಳಲ್ಲೆಲ್ಲ ಬ್ಲೀಡಿಂಗ್ ಆಗ್ತಾ ಇರ್ಬೋದು. ಸೊ ಆತರ ಆಗೋದು ನಿಮ್ಗೆ ಏನು ಕಾಣಿಸೋದಿಲ್ಲ. ಸೊ ಆ ದೃಷ್ಟಿಯಿಂದ ಆಸ್ಪತ್ರೆಗೆ ಕರ್ಕೊಂಡ್ಬರೋದು ಬಹಳ ಉತ್ತಮ. ಇದು ಇವಾಗ ಜನರಲಿ ಮಂಡಲದ ಹಾವು ಎಲ್ಲ ಕಚ್ಚಿದ್ರೆ ಬ್ಲೀಡಿಂಗ್ ಆಗೋ ಸಾಧ್ಯತೆ ಜಾಸ್ತಿ ಇರೋದು. ಇನ್ನೊಂದು ಬಂದು ಇವಾಗ ನಾಗರ ಹಾವು ಏನಾದ್ರು ಕಚ್ಚಿದ. ಸೊ ನಾಗರ ಹಾವು ಕಚ್ಚಿದವಾಗ, ಇಲ್ಲ ಕ್ರೇಟ್ ಅಂತ ಹೇಳ್ತೀವಿ, ಇನ್ನ ಪಟ್ಟಿ ಹಾವು ಎಲ್ಲ ಆತರದ ಏನಾದ್ರು ಕಚ್ಚಿದವಾಗ ಏನಾಗುತ್ತೆ ಅಂತ ಹೇಳಿದ್ರೆ ಉಸಿರಾಡೋದಕ್ಕೆ ಪ್ರಾಬ್ಲಮ್ ಆಗುತ್ತೆ. ಸೊ ಇದು ಬೇಸಿಕಲಿ ನರಕ್ ಸಂಬಂಧಪಟ್ಟಿರೋದ್ರ ಮೇಲೆ ಆ ವಿಷ ಜಂತು ಆಕ್ಟ್ ಮಾಡುತ್ತೆ. ಸೊ ಆವಾಗ ಉಸಿರಾಡೋದಕ್ಕೆ ಆಗೋದಿಲ್ಲ. ಸೊ ಉಸಿರಾಡಕ್ ಆಗದೆ ಇರೋದ್ರಿಂದ ಏನಾಗುತ್ತೆ, ಈಗ ಇಲ್ಲ ಸಿಂಪಲ್ ಈಗ ಉಸಿರಾಡಕ್ ಆಗದೆ ಇರೋಕ್ಕಿಂತ ಮುಂಚೆ ಹಲವು ಸಿಂಪ್ಟಮ್ಸ್ ಬರುತ್ತೆ. ಅವರಿಗೆ ಕೈಕಾಲು ಅಲ್ಲಾಡಿಸ್ಲಿಕ್ಕೆ ಆಗೋದಿಲ್ಲ, ಇಲ್ಲ ಅಂತಂದ್ರೆ ಕಣ್ಣು ಅವ್ರದ್ದು ಹೀಗೆ ಒಂಥರ ಮುಚ್ಚದಾಗಿರುತ್ತೆ, ಅರ್ಧ ಮುಚ್ಚದಾಗಿರುತ್ತೆ. ಸೊ ಈ ತರದೆಲ್ಲ ಸಿಂಪ್ಟಮ್ಸ್ ಡೆವಲಪ್ ಆಗ್ಬೋದು. ಸೊ ಇಮಿಡಿಯೇಟ್ ಆಗಿ ಈ ತರದ ಯಾವುದೇ ಸಿಂಪ್ಟಮ್ಸ್ ಕಾಣಿಸ್ಕೊಳ್ಳೋ, ಹಾವು ಕಚ್ಚಿದೆ ಅಂತ ಹೇಳಿದ ತಕ್ಷಣನೇ ಇಮಿಡಿಯೇಟ್ ಆಗಿ ಆಸ್ಪತ್ರೆ ಕರ್ಕೊಂಡು ಬರಬೇಕು. ಕರ್ಕೊಂಡು ಬರೋದಕ್ಕಿಂತ ಮುಂಚೆ ಏನ್ ಮಾಡ್ಬೇಕು ಫಸ್ಟ್ ಏಡ್ ಅಂತ ಹೇಳಿದ್ರೆ, ಇಮಿಡಿಯೇಟ್ ಆಗಿ ಹಾವು ಕಚ್ಚಿದೆ ಅನ್ನೋದು ಆ ಗಾಬರಿ. ಸೊ ಆ ಗಾಬರಿನ ತಡೆಗಟ್ಟಬೇಕು. ಏನು ಆಗೋದಿಲ್ಲ, ಆಸ್ಪತ್ರೆ ಕರ್ಕೊಂಡು ಹೋಗೋಣ, ಎಲ್ಲದಕ್ಕೂ ಚಿಕಿತ್ಸೆ ಇದೆ, ಆಂಟಿ ಸ್ನೇಕ್ ವಿನಮ್ ಅಂತ ಇರುತ್ತೆ. ಸೊ ಅದಕ್ಕೆ ಚಿಕಿತ್ಸೆ ಇದೆ, ಆಸ್ಪತ್ರೆ ಕರ್ಕೊಂಡು ಬನ್ನಿ, ಮ್ಯಾನೇಜ್ ಮಾಡೋಣ. ಸೊ ಅನ್ನೋದನ್ನ ಅವರಿಗೆ ಸಮಾಧಾನ ಮಾಡಿ ಮನವರಿಸ್ಬೇಕು. ಸೊ ಅವ್ರು ಅಲ್ಲೇ ಮಲ್ಕೊಳ್ಳಿ, ಅಲ್ಲೇ ಮಲಗಿಸಿ ಆಸ್ಪತ್ರೆಗೆ ಶಿಫ್ಟ್ ಮಾಡ್ಬೇಕು, ಅವ್ರಿಗೆ ಸಮಾಧಾನ ಕೊಡ್ಬೇಕು. ಇನ್ ಕೆಲವರು ಏನ್ ಮಾಡ್ತಾರೆ, ಟಿವಿನಲ್ಲೆಲ್ಲ ಬಹಳ ನೋಡಿರ್ತಾರೆ, ಹಾವು ಕಚ್ಚಿದಾವಾಗ ಬಾಯಲ್ಲಿ ಹೋಗಿ ವಿಷ ತೆಗೆಯುವಂತದ್ದು ಇದೆಲ್ಲ ನೋಡಿರ್ತೀರ. ಬಟ್ ಇದ್ ಯಾವ್ದನ್ನು ಕೂಡ ಮಾಡಬಾರ್ದು. ಅದು ಎಷ್ಟು ಸೇಫ್ ಸರ್, ಆತರ ಮಾಡ್ಲೇಬಾರ್ದು. ಆತರ ಮಾಡೋದು ಪ್ರಶ್ನೆನೇ ಇಲ್ಲ.
ಆಯ್ತಾ. ಇನ್ನು ಇನ್ ಕೆಲವರು ಏನ್ ಮಾಡ್ತಾರೆ, ಗಟ್ಟಿಯಾಗಿ ಹಗ್ಗ ಕಟ್ಟಿ ವಿಷ ಮೇಲ್ಗಡೆ ಹೋಗ್ಬಾರ್ದು. ಈ ತರ ಮಾಡಿದವಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಅವ್ರಿಗೆ ಎಷ್ಟು ಕಟ್ಟಬೇಕು ಅನ್ನುವಂಥದ್ದು ಯಾರಿಗೂ ಅರಿವಿರೋದಿಲ್ಲ. ಸೊ ಏನಾಗುತ್ತೆ ಅಂತ ಹೇಳಿದ್ರೆ, ಆಸ್ಪತ್ರೆಗೆ ಬರ್ಬೇಕಾದ್ರೆ ಕೈಯೆಲ್ಲ ಕಪ್ಪಾಗಿರುತ್ತೆ. ಕಾರಣ ಏನು ಅಂತ ಹೇಳಿದ್ರೆ, ಅವ್ರು ಎಷ್ಟು ಜೋರ ಕಟ್ಟಿರ್ತಾರೆ ಅಂತ ಹೇಳಿದ್ರೆ ಆ ಕೈಗೆ ರಕ್ತ ಸಂಚಾರನೇ ಇರಲ್ಲ. ಸೊ ಅದರಿಂದ ಕೈ ಏನಾದ್ರೂ ಕಟ್ ಮಾಡಬೇಕಾದ ಪರಿಸ್ಥಿತಿ ಕೂಡ ಬರಬಹುದು. ಸೊ ಅದಕ್ಕೋಸ್ಕರ ಯಾವುದು ಏನು ಮಾಡದೆ ಸಮಾಧಾನದಿಂದ ಅವ್ರನ್ನ ಆರಾಮಾಗಿ ಮಲಗಿಸಿ ಇಮಿಡಿಯೇಟ್ ಆಗಿ ಆಸ್ಪತ್ರೆಗೆ ಶಿಫ್ಟ್ ಮಾಡಿದ್ರೇನೆ ಅದೇ ಉತ್ತಮ. ಓಕೆ, ನೆಕ್ಸ್ಟ್ ಸರ್, ಅವರು ಆಸ್ಪತ್ರೆಗೆ ಕರ್ಕೊಂಡು ಬಂದಾಗ ಅಲ್ಲಿ ಅವರಿಗೆ ಏನೆಲ್ಲ ಟೆಸ್ಟ್ ಮಾಡಬೇಕಾಗ್ತದೆ? ಸೊ ಇಮಿಡಿಯೇಟ್ಲಿ ಇವಾಗ ಆಸ್ಪತ್ರೆ ಕರ್ಕೊಂಡು ಬಂದಾವಾಗ ನಾವು ಅವ್ರನ್ನ ಪರೀಕ್ಷೆ ಮಾಡ್ತೇವೆ. ಸೊ ಪರೀಕ್ಷೆ ಮಾಡಿದಾಗ ಅವ್ರಿಗೆ ಬ್ಲೀಡಿಂಗ್ ಟೆಂಡೆನ್ಸಿ ಏನಾದರೂ ಇದೆಯಾ ಅಂತ ನೋಡ್ತೇವೆ. ಅಂದ್ರೆ ಈ ಮಂಡಲದವ ಏನಾದ್ರು ಕಚ್ಚಿದಾಗ ಬ್ಲೀಡಿಂಗ್ ಏನೋ ಜಾಸ್ತಿ ಆಗಿ ಅದಕ್ಕೆ ಇಮಿಡಿಯೇಟ್ ಆಗಿ ಒಂದು ಟೆಸ್ಟ್ ಮಾಡ್ತೀವಿ. ಅದಕ್ಕೆ ಸಂಬಂಧಪಟ್ಟಾಗೆ ಇದು ಆ ಮಂಡಲದವ ಕುರಿತು. ಇನ್ನು ಬೇರೆ ಹಾವು ಅಂತ ಹೇಳಿದ್ರೆ ಇವಾಗ ನಾಗರ ಹಾವು ಇಲ್ಲ ಕ್ರೇಟ್ ಅಂತ ಹೇಳ್ತೀವಿ. ಸೊ ಇದರಿಂದ ಉಸಿರಾಡಕ್ಕೆ ತೊಂದರೆ ಬರುವಂತದ್ದು ಬಹಳ ಜಾಸ್ತಿ. ಸೊ ಆವಾಗ ಅದಕ್ಕೆ ಹಲವು ಟೆಸ್ಟ್ ಮಾಡ್ತೇವೆ. ಅವ್ರಿಗೆ ಚೆನ್ನಾಗಿ ಉಸಿರಾಡೋದಕ್ಕೆ ಬರುತ್ತಾ, ಇಲ್ಲ ಕತ್ತು ಹಿಡ್ಕೊಳ್ಳೋದಕ್ಕೆ ಬರುತ್ತಾ, ಶಕ್ತಿ ಹೇಗಿದೆ ಮಾಂಸಖಂಡದಲ್ಲಿ ಅನ್ನುವಂಥದ್ದನ್ನ ಪರೀಕ್ಷೆ ಮಾಡ್ತೀವಿ. ಸೊ ಒಂದ್ಸತಿ ಆ ಚೆನ್ನಾಗಿದೆ ಅಂತ ಹೇಳಿ ಆದ್ರೆ ಸೊ ವೆಯ್ಟ್ ಮಾಡಬೇಕು. ಸೊ ಹಾವು ಕಚ್ಚಿದೆ, ಏನು ಪೈ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ, ಅವ್ರು ಮಾತಾಡ್ತಾ ಇದಾರೆ ಅಂದ ಮಾತ್ರಕ್ಕೆ ಅವ್ರಿಗೆ ಏನು ಪ್ರಾಬ್ಲಮ್ ಇಲ್ಲ ಅಂತ ಅರ್ಥ ಅಲ್ಲ. ಸೊ ದೇಹದಲ್ಲಿ ನೆಕ್ಸ್ಟ್ 6 hours to 24 hours ತನಕ ಏನಾದ್ರೂ ಪ್ರಾಬ್ಲಮ್ ಆಮೇಲೆ ಬರಬಹುದು. ಸೊ ಅದನ್ನ ಅವಾಯ್ಡ್ ಮಾಡಬೇಕು. ಸೊ ಅದಕ್ಕೋಸ್ಕರ ಹಾಸ್ಪಿಟಲ್ ಅಲ್ಲಿ ಅಡ್ಮಿಷನ್ ಮಾಡಬೇಕು. ಸಪೋಸ್ ಯಾವುದೇ ತರಹದ ಸಿಂಪ್ಟಮ್ಸ್ ಇಲ್ಲ ಅವ್ರಿಗೆ, ಅವ್ರ ಕಾಲ್ನಲ್ಲೂ ಕಚ್ಚಿರೋ ಗಾಯ ಕೂಡ ಕಾಣಿಸ್ತಾ ಇಲ್ಲ, ಅವ್ರ ಹಾವು ಹೋಗಿರೋದು ನೋಡಿರ್ಬೋದು, ಕೆಳಗಡೆ ಏನಾದ್ರೂ ಗಿಡ ತಾಗಿರೋದು ಅನ್ಸಿರಬಹುದು. ಸೊ ಈ ತರ ಸಿಚುವೇಶನ್ಸ್ ಕೂಡ ಇರುತ್ತೆ. ಆದ್ರೆ ಹಾವು ಕಚ್ಚಿದ್ಯಾ ಇಲ್ವಾ ಅನ್ನುವಂಥದ್ದು ಗ್ಯಾರಂಟಿ ಇರೋದಿಲ್ಲ. ಸೊ ಅದಕ್ಕೋಸ್ಕರ ಆಸ್ಪತ್ರೆನಲ್ಲಿ ಅಡ್ಮಿಷನ್ ಆಗೋದು ಬಹಳ ಇಂಪಾರ್ಟೆಂಟ್. ಎರಡನೇದಾಗಿ ಟ್ರೀಟ್ಮೆಂಟ್ ಬಂದು ಇದೆಲ್ಲದಕ್ಕೂ ಒಂದೇ ಮೈನ್ ಆಂಟಿ ಸ್ನೇಕ್ ವಿನಮ್ ಅಂತ ಆಂಟಿಡೋಟ್ ಅಂತ ಹೇಳ್ತೇವೆ. ಸೊ ಈ ಆಂಟಿ ಸ್ನೇಕ್ ವಿನಮ್ ಕೊಟ್ರೆ ಇಂಪ್ರೂವ್ಮೆಂಟ್ ಆಗೋ ಸಾಧ್ಯತೆ ಬಹಳ ಜಾಸ್ತಿ. ಸೊ ಏನ್ ಹಾವು ಕಚ್ಚಿದೆ ಅದಕ್ಕೆ ವಿರುದ್ಧವಾಗಿ ಇದು ಕೆಲಸ ಮಾಡುವಂತ ಒಂದು ಔಷಧಿ ಇರ್ತದೆ. ಸರ್, ಈಗ ಕೆಲವೊಮ್ಮೆ ವಿಷದ ಹಾವಲ ಕಚ್ಚಿರುತ್ತೆ, ಕೆಲವೊಮ್ಮೆ ಕೇರೆ ಹಾವಲ ಕಚ್ಚಿದ್ರೆ ಅಂದ್ರೆ ಅಷ್ಟೊಂದು ಏನು ಬೇಗ ಇದಾಗುದಿಲ್ಲ ಅಂತ. ಅಂದ್ರೆ ಎಷ್ಟು ನಿಮಿಷ ಲೇಟ್ ಆಸ್ಪತ್ರೆಗೆ ಹೋದ್ರೆ ಏನಾದ್ರೂ ಪ್ರಾಬ್ಲಮ್ ಆಗುತ್ತೆ ಸರ್? ಇವಾಗ ಕೆಲವರಿಗೆ ಕಣ್ಣು ಹೀಗೆ ನಿದ್ದೆ ಬರೋ ತರ ಆಗ್ಬೋದು. ಜನಸಾಮಾನ್ಯವಾಗಿ ಏನಂತ ಅನ್ಕೊಳ್ತಾರೆ ಅಂತ ಹೇಳಿದ್ರೆ, ನಿದ್ದೆ ಬರ್ತಾ ಇದೆ, ಸ್ವಲ್ಪ ಸುಸ್ತಾಗಿರ್ಬೇಕು ಅಂತ ಅನ್ಕೊಂಡು ಮನೆಯಲ್ಲೇ ಇರ್ಬೋದು. ಆದ್ರೆ ಕ್ರಮೇಣವಾಗಿ ಅವ್ರಿಗೆ ಉಸಿರಾಟಕ್ಕೆ ಪ್ರಾಬ್ಲಮ್ ಆಗ್ಬೋದು, ಇದು ನಿಮಗೇನು ಕಾಣಿಸೋದಿಲ್ಲ. ಸೊ ಆದ್ರಿಂದ ಮನೆಯಲ್ಲೇನೆ ಪ್ರಾಣ ಕಳ್ಕೊಳ್ಳೋ ಸಾಧ್ಯತೆ ಜಾಸ್ತಿ. ಸೊ ಈ ತರ ಹಳ್ಳಿನಲ್ಲಿ ಏನಾದ್ರು ಆದವಾಗ ಆಸ್ಪತ್ರೆ ಕರ್ಕೊಂಡು ಹೋಗ್ಲಿಕ್ಕೆ ಒಂದ್ ಸ್ವಲ್ಪ ಟೈಮ್ ಬೇಕಾಗುತ್ತೆ, ತುಂಬಾ ಟೈಮ್ ಬೇಕಾಗುತ್ತೆ. ಹೌದು. ಸೊ ಆ ಸಂದರ್ಭದಲ್ಲಿ ನೀವು ಅಲ್ಲೇ ಮನೆಯಲ್ಲೇ ಕೂತ್ಕೊಂಡು ಇದು ಹೆಚ್ಚು ಕಮ್ಮಿ ಮಾಡ್ಕೊಳ್ಳೋದಕ್ಕಿಂತ ಇಮಿಡಿಯೇಟ್ಲಿ ಆಸ್ಪತ್ರೆ ಕರ್ಕೊಂಡ್ ಬರೋದು ಉತ್ತಮ. ಇನ್ ಕೆಲವ್ದು ಇವಾಗ ಈ ಮಂಡಲದಾಗ ಈ ತರದ ಏನಾದ್ರು ಕಚ್ಚಿದವಾಗ ಬ್ಲೀಡಿಂಗ್ ಆಗುತ್ತೆ. ಸೊ ಅಲ್ಲಿ ಬ್ಲೀಡಿಂಗ್ ಇಲ್ಲ ಅಂದಿದ್ ಮಾತ್ರಕ್ಕೆ ಪೇಷಂಟ್ ಪ್ರಾಬ್ಲಮ್ಸ್ ಇಲ್ಲ ಅಂತ ಅರ್ಥ ಅಲ್ಲ. ನಾನು ಹೇಳಿದಾಗ 6 ಗಂಟೆಯಿಂದ 24 ಗಂಟೆ ತನಕ ಹಾಸ್ಪಿಟಲ್ ಅಲ್ಲಿ ಅವ್ರ ಅಬ್ಸರ್ವೇಷನ್ ಮಾಡ್ಲೇಬೇಕು. ಆದ್ಮೇಲೂ ಏನು ಪ್ರಾಬ್ಲಮ್ಸ್ ಇಲ್ಲ ಅಂತಂದ್ರೆ ಆಮೇಲೆ ಡಿಸ್ಚಾರ್ಜ್ ಮಾಡ್ತಾರೆ ಹಾಸ್ಪಿಟಲ್. ಅಕಸ್ಮಾತ್ ಪ್ರಾಬ್ಲಮ್ ಇದೆ ಅಂತ ಹೇಳಿದ್ರೆ ಅದಕ್ಕೆ ಸಂಬಂಧಪಟ್ಟಿರೋ ರಕ್ತ ಪರೀಕ್ಷೆ ಎಲ್ಲದನ್ನು ಮಾಡ್ತೀವಿ, ಯಾವ ರೀತಿ ಚಿಕಿತ್ಸೆಗೆ ಇಂಪ್ರೂವ್ಮೆಂಟ್ ಆಗ್ತಾ ಇದೆ ಅನ್ನೋದನ್ನೆಲ್ಲ ನೋಡ್ಕೊಂಡು ಆಮೇಲೆ ಅದ್ರ ಬಗ್ಗೆ ಡಿಸಿಷನ್ ತಗೊಳ್ತೀವಿ. ಓಕೆ ಸರ್, ಇವಿಷ್ಟು ಅಂದ್ರೆ ಹಾವು ಕಚ್ಚಿದಾಗಲ್ಲ ಏನ್ ಮಾಡ್ಬೇಕು ನಮ್ಗೆ, ಹಾಗೆ ಆಸ್ಪತ್ರೆಯಲ್ಲಿ ಯಾವ ರೀತಿಯಲ್ಲಿ ಪರೀಕ್ಷೆ ಮಾಡ್ತಾರೆ ಅನ್ನೋದು ಗೊತ್ತಾಯ್ತು. ಈಗ ಸರ್, ಇನ್ನು ಸಪೋಸ್ ಈಗ ನಾಯಿಗಳು ಕಚ್ಚಿದ್ರೆ ಅನ್ನುವಂತ ಅಂದ್ರೆ ಹೆಚ್ಚಿನವರಿಗೆ ಅದು ಏನ್ ತುಂಬಾ ಎಫೆಕ್ಟ್ ಆಗುತ್ತೆ ಸರ್? ಅಂದ್ರೆ ಕೆಲವರು ಆಸ್ಪತ್ರೆಗೆ ಹೋಗ್ತಾರೆ, ಸ್ವಲ್ಪ ಲೇಟ್ ಆಗುತ್ತೆ. ಈಗ ನಾವೀಗ ಹಾವು ಇದು ನಾಯಿ ಕಚ್ಚಿದಾಗ ಸರ್, ಫಸ್ಟ್ ಈಗ ನಮ್ಮ ಅವ್ರ ಹತ್ರದಲ್ಲಿದ್ದವರು ನೋಡಿದವರು ಏನ್ ಮಾಡ್ಬೇಕಾಗ್ತದೆ? ಓಕೆ, ಇವಾಗ ನಾಯಿ ಕಚ್ಚಿದವಾಗ ಈಗ ಹಾವು ಕಚ್ಚಿರುವಷ್ಟು ತೀವ್ರತೆ ನಾಯಿ ಕಚ್ಚಿದವಾಗ ಇರುತ್ತೆ ಅಂತ ನಾನು ಹೇಳೋದಿಲ್ಲ. ಆದ್ರೆ ನಾಯಿ ಕಚ್ಚಿದವಾಗ ಅದಕ್ಕೆ ಸಂಬಂಧಪಟ್ಟ ಔಷಧಿ ತಕೊಳ್ಳೇಬೇಕು. ಯಾಕೆಂತಂದ್ರೆ ನಾಯಿ ಕಚ್ಚಿರೋದ್ರಿಂದ ಮೇನ್ ಪ್ರಾಬ್ಲಮ್ ಬರುವಂತದ್ದು ರೇಬಿಸ್. ಸೊ ರೇಬಿಸ್ ಕಾಯಿಲೆಗೆ ಟ್ರೀಟ್ಮೆಂಟ್ ಇಲ್ಲ. ಸೊ ಪ್ರಾಣ ಕಳ್ಕೊಳ್ಳುವ ಸಾಧ್ಯತೆ ಬಹಳ ಜಾಸ್ತಿ. ಸೊ ಅದಕ್ಕೋಸ್ಕರ ಅದಕ್ಕೆ ರೇಬಿಸ್ ಬರುವಂತದನ್ನ ತಡಿಬೇಕು. ಸೊ ವಿದಿನ್ 24 hours ಹಾವು ಇದು ನಾಯಿ ಕಚ್ಚಿರೋದ್ರಿಂದ 24 hours ಒಳಗಡೆ ಅವ್ರ ಆಸ್ಪತ್ರೆ ಕರ್ಕೊಂಡು ಬರ್ಬೇಕು. ಆಸ್ಪತ್ರೆ ಕರ್ಕೊಂಡು ಬರೋದಕ್ಕಿಂತ ಮುಂಚೆ ಏನ್ ಮಾಡ್ಬೇಕು, ಫಸ್ಟ್ ಏಡ್ ಮನೆಯಲ್ಲಿ ಕಂಟಿನ್ಯೂಸ್ ಆಗಿ ರನ್ನಿಂಗ್ ಟ್ಯಾಪ್ ವಾಟರ್ ನಲ್ಲಿ ಆನ್ ಮಾಡಿಬಿಟ್ಟು ಟ್ಯಾಪ್ ಆನ್ ಮಾಡಿ ಕಂಟಿನ್ಯೂಸ್ ಆಗಿ ಎಲ್ಲಿ ಕಚ್ಚಿದೆ ಆ ಜಾಗಕ್ಕೆ ಕಂಟಿನ್ಯೂಸ್ 10 ನಿಮಿಷ ವಾಶ್ ಮಾಡ್ಬೇಕು. ಸೋಪ್ ಹಾಕಿ ರಬ್ ಮಾಡೋದು ಆ ತರದ ಏನು ಅಲ್ಲ, ಕಂಟಿನ್ಯೂಸ್ ಆಗಿ ಫ್ಲೋಯಿಂಗ್ ವಾಟರ್ ನಲ್ಲಿ ಕಾಲ್ ಇಟ್ಕೊಂಡು ಇಲ್ಲ ಕೈ ಎಲ್ಲಿ ಕಚ್ಚಿದ್ಯೋ ಅಲ್ಲಿ ಕಂಟಿನ್ಯೂಸ್ ಫ್ಲೋಯಿಂಗ್ ವಾಟರ್ ಅಲ್ಲಿ ಕೈ ಇಟ್ಕೊಂಡು ನಿಂತ್ಕೊಳ್ಬೇಕು 10 ನಿಮಿಷ. ಅದಾದ ನಂತರ ಆಸ್ಪತ್ರೆ ಕಟ್ಕೊಂಡು ಬರ್ಬೇಕು. ಅದ್ ಬಿಟ್ಟು ಅದು ಆಸ್ಪತ್ರೆಗೆ ಬಂದ ಮೇಲೆ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ವ್ಯಾಕ್ಸಿನೇಷನ್ ಇರುತ್ತೆ. ಇವಾಗ ಪೋಸ್ಟ್ ಎಕ್ಸ್ಪೋಜರ್ ಪ್ರೊಫೈಲಾಕ್ಸಿಸ್ ಅಂತ ಹೇಳ್ತೇವೆ. ಸೊ ಈಗ ಪೋಸ್ಟ್ ಎಕ್ಸ್ಪೋಜರ್ ಅಂತ ಹೇಳಿದ್ರೆ ಆಲ್ರೆಡಿ ನಾಯಿ ಕಚ್ಚ ಆಗಿದೆ. ಸೊ ಈ ಕಚ್ಚಿರೋದ್ರಿಂದ ನಮ್ ರೇಬಿಸ್ ಬರಬಾರದು. ಸೊ ಅದಕ್ಕೆ ಸಂಬಂಧಪಟ್ಟಾಗೆ ವ್ಯಾಕ್ಸಿನೇಷನ್ ಇದೆ. ಸೊ ರೇಬಿಸ್ ವ್ಯಾಕ್ಸಿನ್ ಅಂತ ಹೇಳ್ತೇವೆ ಅದಕ್ಕೆ. ಸೊ ಅದಕ್ಕೆ 5 doses ಬರುತ್ತೆ. ಸೊ 5 doses ಇವಾಗ ನಾಯಿ ಕಚ್ಚಿರೋದು ಯಾವ ತರ ತೀವ್ರತೆ ಇದೆ ಅಂತ, ಸೊ ತುಂಬಾ ಜಾಸ್ತಿ ಆಗಿದೆ, ಬ್ಲೀಡಿಂಗ್ ಆಗ್ತಾ ಇದೆ ಅಂತ ಹೇಳಿದ್ರೆ ಅವ್ರಿಗೆ ಇಮ್ಯುನೋ
ಇಮ್ಯುನೋಗ್ಲೋಬ್ಲಿನ್ಸ್ ಅನ್ನುವಂಥದ್ದು ಇದೆ. ಇಮ್ಯುನೋಗ್ಲೋಬ್ಲಿನ್ಸ್ ಇಲ್ಲ ಮೊನೋಕ್ಲೋನಲ್ ಆಂಟಿಬಾಡೀಸ್ ಅಂತ ಹೇಳ್ತೇವೆ. ಸೊ ಅದನ್ನ ಕೊಡಬೇಕಾದ ಸಂದರ್ಭ ಬರಬಹುದು. ಆಯ್ತಾ, ಅಂದ್ರೆ ಬ್ಲೀಡಿಂಗ್ ಏನಾದ್ರು ಇದೆ ಅಂತ ಹೇಳಿದ್ರೆ, ಸೊ ಅಂದ್ರೆ ಅದರ ತೀವ್ರತೆ ಜಾಸ್ತಿ. ಸೊ ಸೀರಿಯಸ್ ಇಲ್ಲದೆ ಇರೋ, ಈಗ ಸುಮ್ಮನೆ ಕಚ್ಚಿ ಬರೀ ನಾಲ್ಗೆಯಿಂದ ಇಲ್ಲ ಜೊಲ್ಲೆ ಏನಾದ್ರು ನಾಲ್ಗೆ ಇದು ತಾಗಿರ್ಬೋದು ಸ್ಕಿನ್ ಗೆ, ಇಷ್ಟೇ ಆದ್ರೆ ಏನಾಗ್ಲಿಕ್ಕಿಲ್ಲ. ಬಟ್ ಆದ್ರೂ ಅದಕ್ಕೆ ವ್ಯಾಕ್ಸಿನೇಷನ್ ಖಡಾಖಂಡಿತವಾಗಿ ಬೇಕೇ ಬೇಕು. ಆದ್ರೆ ಈಗ ಗಾಯ ಆಗಿದೆ ಅಂತ ಏನಾದ್ರೂ ಆದ್ರೆ ಅವರಿಗೆ ವ್ಯಾಕ್ಸಿನೇಷನ್ ಕೊಡಬೇಕು, ಅದ್ರ ಜೊತೆಗೆ ಇಮ್ಯುನೋಗ್ಲೋಬ್ಲಿನ್ಸ್ ಇಲ್ಲ ಮೊನೋಕ್ಲೋನಲ್ ಆಂಟಿಬಾಡೀಸ್ ಏನಾದ್ರೂ ಕೊಡಲೇಬೇಕಾಗುತ್ತೆ. ಸಿಂಪ್ಟಮ್ಸ್ ಆಗಿ ಇಮಿಡಿಯೇಟ್ ಆಗಿ ಸಿಂಪ್ಟಮ್ಸ್ ಏನೇ ರೇಬಿಸ್ ಸಿಂಪ್ಟಮ್ ಸ್ಟಾರ್ಟ್ ಆಗಬೇಕಿದ್ರು ಅರೌಂಡ್ 10 ಡೇಸ್ ಮಿನಿಮಮ್ ಸ್ಟಾರ್ಟ್ ಆಗುತ್ತೆ. 10 ಡೇಸ್ ಮಿನಿಮಮ್ ಬೇಕು. ಹೌದು, ಸೊ 10 ಡೇಸ್ ಆದ ನಂತರ ಸಿಂಪ್ಟಮ್ ಸ್ಟಾರ್ಟ್ ಆಗುತ್ತೆ. ಸೊ ತೀವ್ರವಾದವಾಗಿ ಏನಾಗುತ್ತೆ ಅಂತಂದ್ರೆ, ನೀರು ಕೊಟ್ಟರು ಅವ್ರಿಗೆ ಗಾಬರಿ ಆಗೋದು, ಉಸಿರಾಡ್ಲಿಕ್ಕೆ ಸಮಸ್ಯೆ ಆಗೋದು, ಈ ತರ ಫಿಟ್ಸ್ ತರ ಏನಾದ್ರು ಬರ್ಬೋದು, ಈ ತರದೆಲ್ಲ ಬಹಳ ಸಮಸ್ಯೆ ಆಗುತ್ತೆ. ಸೊ ಅದಕ್ಕೋಸ್ಕರ ಇದಕ್ಕೆ ಒಂದ್ಸತಿ ಬಂತು ರೇಬಿಸ್ ಅಂತ ಹೇಳಿದ್ರೆ ಅದಕ್ಕೆ ಟ್ರೀಟ್ಮೆಂಟ್ ಸರಿಯಾದ ಟ್ರೀಟ್ಮೆಂಟ್ ಇಲ್ಲ. ಸೊ ಪ್ರಾಣ ಕಳ್ಕೊಳ್ಳುವ ಸಾಧ್ಯತೆ ಬಹಳ ಜಾಸ್ತಿ ಇರ್ತದೆ. ಮತ್ತೆ ಈಗ ಕೆಲವು ನಾಯಿ ಕಚ್ಚಿದಾಗ ಅವ್ರು ಹೆದರ್ಕೊಳ್ತಾರೆ ಸರ್, ಇದರಿಂದ ಏನಾದ್ರು ಅವ್ರಿಗೆ ಎಫೆಕ್ಟ್ ಆಗ್ತದೆ? ಹೆದರ್ಕೊಂಡಿರೋದ್ರಿಂದ ಪ್ರಾಣಕ್ಕೆ ಏನು ಅಪಾಯ ಆಗೋ ತರದ ಏನು ಇಲ್ಲ. ಬಟ್ ಅವರ ಹೆದರ್ಕೊಳ್ಳುವಂತದ್ದು ಏನಿಲ್ಲ ಅಂತ ನಾನು ಹೇಳ್ತೇನೆ. ಸೊ ಯಾಕಂದ್ರೆ ಇದಕ್ಕೆ ಕಚ್ಚಿದೆ ಅಂತ ಹೇಳಿ ಇಮಿಡಿಯೇಟ್ 24-48 hours ಒಳಗಡೆ ಹಾಸ್ಪಿಟಲ್ ಬಂದ್ರೆ ವ್ಯಾಕ್ಸಿನೇಷನ್ ಕೊಡಬಹುದು, ಅದರಿಂದ ಯೂಶುವಲಿ ಏನು ಆಗೋದಿಲ್ಲ. ಟ್ರೀಟ್ಮೆಂಟ್ ಇದೆ. ಸೊ ಗಾಬರಿ ಆಗುವಂತ ಪ್ರಶ್ನೆ ಇಲ್ಲ. ಹಾವು ಕಚ್ಚಿದೆ ಅಂತ ಹೇಳಿದ್ರೆ ಗಾಬರಿ ಆಗುವ ಪರಿಸ್ಥಿತಿ ಇದೆ, ಆದ್ರೆ ಅವ್ರು ಗಾಬರಿ ಆಗಬಾರದು. ಯಾಕೆಂತಂದ್ರೆ ಟ್ರೀಟ್ಮೆಂಟ್ ಹಾಸ್ಪಿಟಲ್ ಅಲ್ಲಿ ಬಂದಾಗ ಟ್ರೀಟ್ಮೆಂಟ್ ಇರ್ತದೆ. ಹಾಗೆ ಸರ್, ಇನ್ನು ಜೇನು ನೋಣ ಅಂತ ಏನ್ ಹೇಳ್ತೀವಿ ನಾವು, ಅದು ಕಚ್ಚಿದಾಗ ಸರ್ ಅದಕ್ಕೆ ಏನೆಲ್ಲ ಪ್ರಥಮ ಚಿಕಿತ್ಸೆ ಅವಶ್ಯಕತೆ ಇರ್ತದೆ, ಯಾವ ರೀತಿಯಲ್ಲಿ ಮಾಡ್ಬೇಕಾಗ್ತದೆ? ಓಕೆ, ಈಗ ಜೇನು ನೊಣ ಈ ತರದ ಏನಾದ್ರೂ ಕಚ್ಚಿದವಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಅದರಲ್ಲಿ ಸ್ಟಿಂಗ್ಸ್ ಅಂತ ಇರುತ್ತೆ, ಅದ್ರಲ್ಲಿ ಚಿಕ್ಕ ಮುಳ್ಳು ಇರುತ್ತೆ, ನೀವು ಅಬ್ಸರ್ವ್ ಮಾಡಿರ್ಬೋದು. ಸೊ ಅದು ಕಚ್ಚಿದವಾಗ ಏನಾಗುತ್ತೆ, ಈ ಮುಳ್ಳು ಹೋಗಿ ಸ್ಕಿನ್ ಅಲ್ಲಿ ಏನೋ ಕೂತ್ಕೊಳ್ಳುತ್ತೆ. ಸೊ ಯೂಶ್ವಲಿ ಜೇನು ನೊಣ ಇದೆಲ್ಲ ಕಚ್ಚಿದವಾಗ ಏನಂತ ಹೇಳಿದ್ರೆ, ಒಂದು ಎರಡು ಜೇನು ನೊಣ ಕಚ್ಚುವಂತದಲ್ಲ, ಯೂಶ್ವಲಿ ಏನೋ ಜೇನು ತೆಗಿಲಿಕ್ಕೆ ಹೋಗಿರ್ತಾರೆ, ಇಲ್ಲ ಫಾರೆಸ್ಟ್ ಗೆ ಹೋಗಿರ್ತಾರೆ, ಕಟ್ಟಿಗೆ ತಗೊಂಡ್ಬರ್ಲಿಕ್ಕೆ ಹೋಗಿರ್ತಾರೆ, ಸಡನ್ ಆಗಿ ಮುತ್ತ ಹಾಕೊಳ್ಳುದು. ಸೊ ಆತರದ್ದು ಬಹಳ ಜೇನು ನೊಣ ಕಚ್ಚಿದವಾಗ ಏನಾಗುತ್ತೆ ಅಂದ್ರೆ, ಸ್ಟಿಂಗ್ಸ್ ಎಲ್ಲ ಮೈಯಲ್ಲೇ ಉಳ್ಕೊಳ್ಳುತ್ತೆ, ಅದರಿಂದ ಅನಾಫೈಲಾಕ್ಟಿಕ್ ರಿಯಾಕ್ಷನ್ ಅಂತ ಹೇಳ್ತೀವಿ, ಅನಾಫೈಲಾಕ್ಸಿಕ್ಸ್ ಅಂತ. ಸೊ ಇದರಿಂದ ಏನಾಗುತ್ತೆ ಅಂತ ಹೇಳಿದ್ರೆ, ಬಹಳ ಸೀರಿಯಸ್ ರಿಯಾಕ್ಷನ್, ಅಲರ್ಜಿಕ್ ರಿಯಾಕ್ಷನ್ ಟೈಪ್ ಆಗುವಂತದ್ದು ಇದು ಕಚ್ಚಿರೋದಕ್ಕೆ. ಆವಾಗ ಏನಾಗುತ್ತೆ, ಮುಖ ಎಲ್ಲ ಊದ್ಕೊಳ್ಬಹುದು, ಕೈಯೆಲ್ಲ ಕೆಂಪಾಗ್ಬಹುದು, ರ್ಯಾಶಸ್ ಬರ್ಬೋದು, ಇನ್ನು ನಾಲ್ಗೆ ಎಲ್ಲ ದಪ್ಪ ಆಗ್ಬಹುದು, ತುಟಿ ಎಲ್ಲ ದಪ್ಪ ಆಗ್ಬಹುದು, ಉಸಿರಾಡ್ಲಿಕ್ಕೆ ತೊಂದರೆ ಬರ್ಬೋದು, ಮಾತಾಡುವಾಗ ಈ ತರ ಸ್ಪಷ್ಟವಾಗಿ ಮಾತಾಡ್ಲಿಕ್ಕೆ ಆಗೋದಿಲ್ಲ, ಅವ್ರಿಗೆ ಸೌಂಡ್ ಅರ್ಧ ಗಂಟ್ಲು ಅಂತ ಹೇಳ್ತಾರೆ, ಅರ್ಧ ಪೂರ್ತಿಯಾಗಿ ಸ್ವರ ಬರೋದಿಲ್ಲ. ಸೊ ಆತರದೆಲ್ಲ ಪ್ರಾಬ್ಲಮ್ ಆಗ್ಬಹುದು. ಸೊ ಇದರಿಂದ ಪ್ರಾಣ ಕಳ್ಕೊಳ್ಳೋ ಸಾಧ್ಯತೆ ಬಹಳ ಜಾಸ್ತಿ ಜಾಸ್ತಿ ಇರ್ತದೆ. ಹೌದು, ಸೊ ಇವಾಗ ಏನೂ ಆಗ್ಲಿಲ್ಲ ಅಂತ ಹೇಳುವಂತದ್ದು ಇಲ್ಲ, ಯಾಕಂತಂದ್ರೆ ಅವ್ರು 24-48 hours ತನಕ ಹಾಸ್ಪಿಟಲೈಸೇಷನ್ ಆಗ್ಲೇಬೇಕು. ಸೊ ಬರ್ಲೇಬೇಕು. ಸರ್, ನೀವೀಗ ಹೇಳಿದ್ರೆ ಈಗ ಕೆಲವು ಗೊತ್ತಿಲ್ಲದಂತ ಒಂದು ಗೊತ್ತಿಲ್ಲದೆ ಆಗುವಂತದ್ದು, ಸಪೋಸ್ ಈಗ ಕಾಡಿ ಹೋಗಿರ್ತಾರೆ, ಏನೋ ಕಟ್ಟಿಗೆ ಏನೋ ತರ್ಲಿಕ್ಕೆ, ಅಲ್ಲಿ ಯಾರು ಇರೋದಿಲ್ಲ ಸರ್, ಆ ಸಂದರ್ಭದಲ್ಲಿ ಅವರು ಅವರನ್ನ ಹೇಗೆ ರಕ್ಷಣೆ ಮಾಡ್ಕೊಳ್ಬಹುದು ಅಂತ? ಹೌದು, ಇವಾಗ ಒಬ್ಬರೇ ಇದ್ರೆ ಇದರಿಂದ ತಪ್ಪಿಸ್ಕೊಳ್ಳೋದು ಬಹಳ ಕಷ್ಟ, ಯಾಕಂತಂದ್ರೆ ಆ ಜೇನಿಂದ ನೀವು ತಪ್ಪಿಸ್ಕೊಂಡು ಬರುವಂತದ್ದೇ ಬಹಳ ಕಷ್ಟದ ಕೆಲಸ. ಅಕಸ್ಮಾತ್ ಏನಾದ್ರೂ ಸಹಾಯದವ್ರು ಯಾರಾದ್ರೂ ಇದಾರೆ ಅನ್ನುವಂಥದ್ದಿದ್ರೆ ಆ ಸ್ಟಿಂಗ್ಸ್ ನ ತೆಗಿಬೇಕು. ಸೊ ಆ ಸ್ಟಿಂಗ್ಸ್ ನ ತೆಗಿಯೋದಕ್ಕೆ ಸಿಂಪಲ್ ಆಗಿ ಏನಿದೆ ಅಂತ ಹೇಳಿದ್ರೆ, ಇವಾಗ ಈ ಎ ಟಿ ಎಂ ಕಾರ್ಡ್ಸ್ ಯೂಸ್ ಮಾಡಿ ಅದನ್ನ ಸ್ಕ್ರಾಪ್ ಮಾಡ್ಬೋದು, ಹೀಗೆ ಸ್ವೈಪ್ ಮಾಡಿದ್ರೆ ಕಡ್ಡಿಯಲ್ಲಿ ಅದೆಲ್ಲ ಉದುರೋಗುತ್ತೆ. ಅದರಿಂದ ನೀವು ಕೈಯಲ್ಲಿ ತೆಗಿಲಿಕ್ಕೆ ಹೋದ್ರೆ ನಿಮ್ಮ ಕೈಗೆ ತಾಕೊಳ್ಬಹುದು. ಸೊ ಅದಕ್ಕೋಸ್ಕರ ಈ ತರದ ಏನಾದ್ರು ಚಿಕ್ಕ ಪ್ಲೇಟ್ ತರದ ಏನಾದ್ರು ಇದ್ರೆ ಅದರಿಂದ ಕಚ್ಚಿರೋದನ್ನ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ತೆಗಿಬೇಕು. ಸೊ ಅದು ಯಾವ್ದನ್ನು ದೇಹದಲ್ಲಿ ಉಳ್ಕೊಳ್ಬಾರ್ದು, ಅದು ಎಷ್ಟು ದೇಹದಲ್ಲಿ ಉಳ್ಕೊಳ್ಳುತ್ತೋ ಆವಾಗ ಅದರಿಂದ ಅಲರ್ಜಿಕ್ ರಿಯಾಕ್ಷನ್ ಉಂಟಾಗುತ್ತೆ. ಸೊ ಇವಾಗ ಅದಕ್ಕೆ ಹಾಸ್ಪಿಟ್ಲಿಗೆ ಬರ್ಬೇಕು ಅಂತ ಹೇಳೋದು, ಅದಕ್ಕೆ ನಾವು ಇವಾಗ ಹಾಸ್ಪಿಟ್ಲಿಗೆ ಅವ್ರು ಒಂದ್ಸತಿ ಬಂದ ನಂತರ ಅದಕ್ಕೆ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡ್ತೇವೆ. ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡೋದ್ರ ಜೊತೆಗೆ ಎಲ್ಲಾದ್ರೂ ಅದು ಉಳ್ಕೊಂಡಿದ್ಯಾ ಅನ್ನೋದನ್ನ ನಾವು ನೋಡ್ತೇವೆ. ಸೊ ಎಲ್ಲಾದ್ರೂ ಚಿಕ್ಕದೇನಾದ್ರೂ ಉಳ್ಕೊಂಡಿರ್ಬೋದು. ಸೊ ಅದರಿಂದಾಗಿ ಆಮೇಲೆ ಈಗ ಆಫ್ಟರ್ 6 hours ಎಲ್ಲ ಚೆನ್ನಾಗಿದೆ ಅಂತ ಹೇಳೋ ತರ ಇಲ್ಲ, ಆ ಒಂದ್ರಿಂದ ಮತ್ತೆ ಪ್ರಾಬ್ಲಮ್ ಶುರು ಆಗ್ಬೋದು. ಹೌದು, ಸೊ ಅದಕ್ಕೋಸ್ಕರ ಪುನಃ ಅವ್ರ ಹಾಸ್ಪಿಟಲ್ ಅಲ್ಲಿ ಸ್ಟೇ ಮಾಡ್ಲೇಬೇಕಾಗುತ್ತೆ. ಓಕೆ ಸರ್, ಈಗ ಆಸ್ಪತ್ರೆ ಕರ್ಕೊಂಡು ಬಂದ ತಕ್ಷಣ ಅಲ್ಲಿ ಏನೆಲ್ಲ ನೀವು ಚಿಕಿತ್ಸೆ ಮಾಡ್ತೀರಾ? ಓಕೆ, ಇವಾಗ ಇಮಿಡಿಯೇಟ್ ಆಗಿ ಈಗ ಉಸಿರಾಡ್ಲಿಕ್ಕೆ ತೊಂದರೆ ಆಗ್ತಾ ಇದೆ ಅವ್ರಿಗೆ, ಅದೇ ಮಾತಾಡ್ಬೇಕಾದ್ರೆ ಸ್ವರ ಬರ್ತಾ ಇಲ್ಲ ಹೊರಗಡೆ, ಆತರದೆಲ್ಲ ಆಗೋದು ಯಾಕೆ ಅಂತ ಹೇಳಿದ್ರೆ, ಇದು ಸಿಂಪ್ಟಮ್ಸ್. ಸೊ ಇದು ವೋಕಲ್ ಕಾರ್ಡ್ಸ್ ಅಂತ ಹೇಳ್ತೇವೆ, ಅಲ್ಲಿ ದಪ್ಪ ಆದವಾಗ ಉಸಿರಾಡ್ಲಿಕ್ಕೆ ಕಷ್ಟ ಆಗುತ್ತೆ. ಸೊ ಇದರಿಂದ ಪ್ರಾಣ ಕಳ್ಕೊಳ್ಳುವ ಸಾಧ್ಯತೆ ಇರುತ್ತೆ. ಸೊ ಇದು ಆಸ್ಪತ್ರೆಗೆ ಬರೋದಕ್ಕಿಂತನೇ ಈ ತರ ಏನಾದ್ರು ಆದ್ರೆ ಬಹಳ
ಕಷ್ಟ. ಅಕಸ್ಮಾತ್ ಆಸ್ಪತ್ರೆಗೆ ಬಂದ ಮೇಲೆ ನಾವು ಅದಕ್ಕೆ ಸ್ಪೆಸಿಫಿಕ್ ಮೆಡಿಕೇಶನ್ಸ್ ಎಲ್ಲ ಇದೆ, ಅದನ್ನ ನಾವು ಕೊಡ್ತೇವೆ. ಎಡ್ರಿನಲಿನ್ ಅಂತೆಲ್ಲ ಏನ್ ಹೇಳ್ತೇವೆ, ಸೊ ಅದನ್ನೆಲ್ಲ ಕೊಡ್ಬೇಕಾಗತ್ತೆ ಇವ್ರಿಗೆ. ಸೊ ಅದ್ರ ಜೊತೆಗೇನೆ ಫ್ಲೂಯಿಡ್ಸು ಡ್ರಿಪ್ ಎಲ್ಲ ಸ್ಟಾರ್ಟ್ ಮಾಡ್ಬೇಕಾಗತ್ತೆ ಅವ್ರಿಗೆ. ಸೊ ಇದು ಆಸ್ಪತ್ರೆನಲ್ಲಿ ಕೊಡುವಂಥದ್ದು. ಅಕಸ್ಮಾತ್ ಉಸಿರಾಡ್ಲಿಕ್ಕೆ ತುಂಬಾ ಕಷ್ಟ ಆಯ್ತು ಅಂತ ಹೇಳಿದ್ರೆ ಏನ್ ಮಾಡಿದ್ರು ಕಷ್ಟ, ಬಾಯಿಂದ ಟ್ಯೂಬ್ ಹಾಕಿ ವೆಂಟಿಲೇಟರ್ ಮೇಲೆ ಕನೆಕ್ಟ್ ಮಾಡ್ಬೇಕಾಗ್ಬೋದು. ಇಲ್ಲ ಅಂತ ಹೇಳಿದ್ರೆ ಇಲ್ಲಿ ಕತ್ತಿಂದ ಒಂದ್ ಚಿಕ್ಕ ಆಪರೇಷನ್ ಮಾಡ್ಬಿಟ್ಟು ಇಲ್ಲಿಂದ ಒಂದು ಟ್ಯೂಬ್ ಹಾಕ್ಬೇಕಾಗ್ಬೋದು. ಯಾಕೆಂತಂದ್ರೆ ಇಲ್ಲಿಂದ ಟ್ಯೂಬ್ ಹಾಕ್ಲಿಕ್ಕೆ ಆಗದೆ ಇರ್ಬೋದು ಬಾಯಿಂದ, ಸೊ ಇಂಟ್ಯುಬೇಷನ್ ಅಂತ ಹೇಳ್ತೇವೆ. ವೆಂಟಿಲೇಟರ್ಗೆಲ್ಲ ಕನೆಕ್ಟ್ ಮಾಡ್ಬೇಕಾಗ, ಸೊ ಇಲ್ಲಿಂದ ಬಾಯಿಂದ ಟ್ಯೂಬ್ ಹಾಕ್ಲಿಕ್ಕೆ ಆಗ್ಲಿಲ್ಲ ಅಂತಂದ್ರೆ ಕತ್ತಿಂದ ಹಾಕ್ಬೇಕಾಗ್ಬೋದು. ಸೊ ಈ ತರದೆಲ್ಲ ಮಾಡ್ಬೇಕಾದ ಪರಿಸ್ಥಿತಿ ಬರಬಹುದು. ಸೊ ಅದಕ್ಕೋಸ್ಕರ ಇಮಿಡಿಯೇಟ್ ಆಗಿ ಹಾಸ್ಪಿಟ್ಲಿಗೆ ಬಂದ್ರೆ ಇದನ್ನೆಲ್ಲ ಆಗೋದ್ರಿಂದ ತಡಿಬಹುದು. ಸೊ ಎಷ್ಟಾಗತ್ತೋ ಅಷ್ಟು ದಾರಿನಲ್ಲಿ ಬರಬೇಕಾದ್ರೆ ರಿಮೂವ್ ಮಾಡ್ಲಿಕ್ಕೆ ಟ್ರೈ ಮಾಡಿ, ಅದನ್ನ ತೆಗಿಲಿಕ್ಕೆ ಟ್ರೈ ಮಾಡಿ. ಇದು ಗೊತ್ತಿಲ್ಲ ಸರ್, ಅಂದ್ರೆ ಹೆಚ್ಚಿನ ಜನರು ಈ ತರ ತೆಗಿಬಹುದು ಅಂತ ಹೇಳಿ ಡೈರೆಕ್ಟ್ ಆಸ್ಪತ್ರೆಗೆ ಬಂದ್ ಬಿಡ್ತಾರೆ. ಹೌದು, ಓಕೆ. ಅಂದ್ರೆ ನಾವು ಕೂಡ ನೀವ್ ಹೇಳಿದ್ರೆ ಎಟಿಎಂ ಕಾರ್ಡ್ ಯೂಸ್ ಮಾಡಿ ಅದನ್ನ ತೆಗಿಬಹುದು. ಎಟಿಎಂ ಕಾರ್ಡ್ ಆಗ್ಬಹುದು, ಇಲ್ಲ ಚಿಕ್ಕ ಪ್ಲೇಟ್ಸ್ ಏನಾದ್ರೂ ಆಗಿರ್ಬೋದು, ಯಾವ್ದೇ ತರದ ಒಂದು ಕಾರ್ಡ್ ಹಾರ್ಡ್ ರಟ್ ತರ ಏನಾದ್ರು ಆಗಿರ್ಬೋದು, ಅದ ಯಾವ್ದನ್ನೇ ಆದ್ರೂ ಯೂಸ್ ಮಾಡಿ ಅದನ್ನ ತೆಗಿಬಹುದು. ಬಟ್ ನಾವು ಕೈಯಿಂದ ತೆಗಿಬಾರ್ದು ಅಂತ, ನಿಮ್ ಕೈ ಚುಚ್ಕೊಳ್ಬಾರ್ದು. ಓಕೆ, ನಮ್ಗೆ ಮತ್ ಪುನಃ ಅದ ನಮ್ಮ ಕೈಗೆ ತಾಗ್ತದೆ ಅಂತ ಹೇಳಿ. ಫಸ್ಟ್ ಏಡ್, ಒನ್ ಆಫ್ ದ ಪ್ರಿನ್ಸಿಪಲ್ ಆಫ್ ಫಸ್ಟ್ ಏಡ್ ಅಂತ ಹೇಳಿದ್ರೆ ನಮ್ಮ ರಕ್ಷಣೆ ನಾವು ಮಾಡ್ಕೊಳ್ಬೇಕು. ಇನ್ನೊಬ್ಬರನ್ನ ರಕ್ಷಣೆ ಮಾಡ್ಲಿಕ್ಕೆ ಹೋಗಿ ನಾವು ಇನ್ನೊಂದು ತುರ್ತು ಚಿಕಿತ್ಸೆ ಪಡೆಯುವಂತದ್ದು ಆಗಬಾರದು. ಹೌದು ಸರ್. ಈಗ ಆಸ್ಪತ್ರೆ ಅಂದ್ರೆ ಅವರಿಗೆ ಎಷ್ಟು ದಿನಗಳ ಮಟ್ಟಿಗೆ ಒಂದು ಟ್ರೀಟ್ಮೆಂಟ್ ಬೇಕಾಗಿರ್ತದೆ? ಇವಾಗ ಕೆಲವರಿಗೆ ಏನು ಆಗೋದಿಲ್ಲ, ಇಮಿಡಿಯೇಟ್ ಆಗಿ ಬರೀ ರ್ಯಾಶಸ್ ಇರುತ್ತೆ, ಇಲ್ಲ ಸ್ವಲ್ಪ ತೊರಕೆ ಇರ್ಬೋದು, ಇಷ್ಟು ಬಿಟ್ಟರೆ ಬೇರೆ ಏನು ಆಗ್ಲಿಕ್ಕಿಲ್ಲ. ಇಂಥವ್ರಿಗೆ ಯೂಶಲಿ 48 ಅವರ್ಸ್ ತನಕ ಅಬ್ಸರ್ವೇಷನ್ ಸಾಕಾಗುತ್ತೆ. ಇನ್ನು ಕೆಲವರಿಗೆ ತುಂಬಾ ಉಸಿರಾಡ್ಲಿಕ್ಕೆ ಸಮಸ್ಯೆ ಆಗಿದೆ, ಅವ್ರಿಗೆ ತುಂಬಾ ಅಸ್ತಮಾ ತರ ಪ್ರಾಬ್ಲಮ್ಸ್ ಎಲ್ಲ ಶುರುವಾಗುತ್ತೆ. ಸೊ ಈ ತರದೆಲ್ಲ ಪ್ರಾಬ್ಲಮ್ ಆದವಾಗ ಅವರು ಹಾಸ್ಪಿಟಲ್ ಅಲ್ಲಿ ರಿಕವರಿ ಆಗೋ ತನಕ ಇರಬೇಕಾಗುತ್ತೆ. ಸೊ ರಿಕವರಿ ಯೂಶಲಿ 48 ಅವರ್ಸ್ ತನಕ ಡಿಲೇ ಆಗುತ್ತೆ. ಕೆಲವೊಂದ್ಸತಿ ಇಮಿಡಿಯೇಟ್ ಆಗಿ ಔಷಧಿ ಎಲ್ಲ ಕೊಟ್ಟಿದ ತಕ್ಷಣ ರಿಕವರಿ ಆಗುತ್ತೆ, ಇನ್ ಕೆಲವರಿಗೆ ರಿಕವರಿ ಆಗೋದಿಲ್ಲ. ತೀವ್ರ ಪ್ರಮಾಣದಲ್ಲಿ ಶಾಕ್ ಅಂದ್ರೆ ಬಿಪಿ ಎಲ್ಲ ತುಂಬಾ ಕಡಿಮೆ ಆದವಾಗ ಬಿಪಿ ಎಲ್ಲ ಕಡಿಮೆ ಆಗುತ್ತೆ ಇದರಲ್ಲಿ. ಸೊ ಬಿಪಿ ಎಲ್ಲ ತುಂಬಾ ಕಡಿಮೆ ಆದವಾಗ ಚೇತರಿಕೆ ಆಗೋದು ಸ್ವಲ್ಪ ಡಿಲೇ ಆಗಬಹುದು. ಓಕೆ, ಸೊ ಜಾಸ್ತಿ ದಿನ ಹಾಸ್ಪಿಟಲೈಸೇಷನ್ ಬೇಕಾಗ್ತದೆ ಆವಾಗ. ಹಾಗೆ ಸರ್, ಇನ್ನು ಫಿಟ್ಸ್ ಬಗ್ಗೆ ಮಾತಾಡೋದಾದ್ರೆ, ಇದರ ಇದು ಇದ್ರ ಬಗ್ಗೆ ಪ್ರಥಮ ಚಿಕಿತ್ಸೆ ಬಗ್ಗೆ ಹೇಳೋದಾದ್ರೆ ಸರ್, ಫಿಟ್ಸ್ ಅಥವಾ ಸೀಜರ್ಸ್ ಅಂತ ಏನ್ ಹೇಳ್ತೀವಿ, ಸಾಮಾನ್ಯವಾಗಿ ಇದು ಯಾವಾಗ ಬರುತ್ತೆ ಅನ್ನುವಂಥದ್ದು. ಫಿಟ್ಸ್ ಆಲ್ರೆಡಿ ಒಬ್ರಿಗೆ ಫಿಟ್ಸ್ ಇದೆ, ಕಾಯಿಲೆ ಇದೆ, ಆಲ್ರೆಡಿ ಅವರು ಪ್ರತಿದಿನ ಮಾತ್ರೆ ತಗೊಳ್ತಾ ಇದ್ದಾರೆ ಅನ್ನುವಂಥದ್ದು ಅವ್ರಿಗೆ ಗೊತ್ತಿರುತ್ತೆ, ಅರಿವಿರುತ್ತೆ. ಆಯ್ತಾ, ಆದ್ರೆ ಸುತ್ತಮುತ್ತ ಇರೋರಿಗೆ ಅದ್ರ ಬಗ್ಗೆ ಅರಿವಿರೋದಿಲ್ಲ ಅಲ್ವಾ. ಸೊ ಫಿಟ್ಸ್ಗೆ ಕಾರಣಗಳು ಹಲವಾರು. ಆಯ್ತಾ, ಸೊ ಇವಾಗ ತಲೆಯಲ್ಲಿ ಸ್ಟ್ರೋಕ್ ಆಗಿರ್ಬೋದು, ಅದರಿಂದನು ಫಿಟ್ಸ್ ಬರ್ಬೋದು. ಇಲ್ಲ ಅಂತಂದ್ರೆ ಬಿದ್ದ ಮೇಲೆ ಆಕ್ಸಿಡೆಂಟ್ ಆಗುತ್ತೆ, ಆಕ್ಸಿಡೆಂಟ್ ಆದವಾಗ ಕೂಡ ಫಿಟ್ಸ್ ಬರಬಹುದು. ಇಲ್ಲ ಅಂತ ಹೇಳಿದ್ರೆ ಎಲೆಕ್ಟ್ರೋಲೈಟ್ ಇಂಬ್ಯಾಲೆನ್ಸ್ ಅಂದ್ರೆ ದೇಹದಲ್ಲಿ ಸೋಡಿಯಂ ಆ ತರದೆಲ್ಲ ಅಂಶ ಇರುತ್ತೆ, ಅದೇನಾದ್ರೂ ಕಡಿಮೆ ಆದ್ರೆ ಈ ತರದ ಪುನಃ ಆಗೋ ಸಾಧ್ಯತೆಗಳಿರುತ್ತೆ. ಸೊ ಇದೆಲ್ಲ ಹಲವಾರು ಕಾರಣಗಳಿರುತ್ತೆ. ಸೊ ಪೇಷಂಟ್ಗೆ ಇವಾಗ ಫಿಟ್ಸ್ ಬಂದಾವಾಗ ನಾಲ್ಕು ಕೈಕಾಲ ಅಲ್ಲಾಡಿಸ್ಬಹುದು, ಇಲ್ಲ ಬರೀ ಒಂದು ಕೈಕಾಲ ಮಾತ್ರ ಹೀಗೆ ಜೋರಾಗಿ ಅಲ್ಲಾಡಿಸ್ಬಹುದು. ಕೆಲವರು ಬಾಯಿಯೆಲ್ಲ ಹೀಗೆ ವಾರೆ ಆಗುತ್ತೆ, ಕಣ್ಣೆಲ್ಲ ಹೀಗೆ ಹೀಗೆ ಮಾಡ್ತಾರೆ. ಕೆಲವರು ಮೂತ್ರ ಪಾಸ್ ಮಾಡ್ಬೋದು ಅಲ್ಲೇನೆ, ಇಲ್ಲ ಮಲವಿಸರ್ಜನೆ ಆ ತರದ ಏನಾದ್ರೂ ಪ್ರಾಬ್ಲಮ್ಸ್ ಆಗಬಹುದು. ಸೊ ಈ ತರದ ಏನಾದ್ರೂ ಮಾಡ್ದಾವಾಗ ಅಂದ್ರೆ ಜೋರಾಗಿ ಈ ತರ ಏನು ಫಿಟ್ಸ್ ಮೂಮೆಂಟ್ಸ್ ಇರುತ್ತೆ, ಆ ಸಂದರ್ಭದಲ್ಲಿ ಅವ್ರಿಗೆ ಡಿಸ್ಟರ್ಬ್ ಮಾಡಬಾರ್ದು. ಆಯ್ತಾ, ಸುತ್ತಮುತ್ತ ಇವಾಗ ಪಾಟ್ಸ್ ಇರ್ಬೋದು, ಇಲ್ಲ ಕಂಬ ಇರ್ಬೋದು. ಆಯ್ತಾ, ಸೊ ಆ ತರದ ಏನಾದ್ರೂ ಇದ್ರೆ ಅವ್ರನ್ನ ಚೂರ್ ಸೈಡಿಗೆ ಕರ್ಕೊಂಡು ಹೋಗ್ಬೇಕು. ಇಲ್ಲ ಪಾಟ್ಸ್ ಏನಾದ್ರು ಇದ್ರೆ ನಮ್ ಕೈ ತೆಗಿಯೋದಕ್ಕೆ ಏನಾಗುತ್ತೆ ಅದನ್ನ ಸೈಡ್ ನಲ್ಲಿ ಇಡ್ಬೇಕು ನಾವು. ಅಕಸ್ಮಾತ್ ಫೋನ್ ಇಲ್ಲ ಅದರಿಂದಾಗಿ ಏನ್ ಇವ್ರಿಗೆ ಇಂಜುರಿ ಆಗ್ಬೋದು ಅದನ್ನ ನಾವು ತಡಿಬೇಕು. ಅಷ್ಟ್ ಬಿಟ್ರೆ ನಾವು ಅವ್ರಿಗೆ ಅವ್ರ ಆಗೋದನ್ನ ನಾವು ಆಗೋ ತನಕ ನಾವು ಏನು ಮಾಡಬಾರ್ದು. ಅವ್ರ ಫಿಟ್ಸ್ ಕಂಟಿನ್ಯೂಸ್ ಆಗಿ ಆಗ್ತಾ ಇರ್ಬೇಕಾದ್ರೆ ಒಂದು ಸೈಡ್ ಅಲ್ಲಿ ಅವ್ರು ಹೇಗ್ ಮಲಗಿದ್ದಾರೆ, ಇವಾಗ ಇಲ್ಲಿ ಫಿಟ್ಸ್ ಬರ್ತಾ ಇದೆ ಅಂತ ಹೇಳಿದ್ರೆ ಸುತ್ತಮುತ್ತ ಏನ್ ಅವ್ರಿಗೆ ಹೊಡ್ಸ್ಕೊಂಡು ಇಂಜುರಿ ಮಾಡ್ಕೊಳ್ತಾರಲ್ಲ ಅದನ್ನ ನಾವು ಪ್ರಿವೆಂಟ್ ಮಾಡ್ಬೇಕು. ಕೆಲವರು ಕೈಗೆ ಕಬ್ಬಿಣ ಎಲ್ಲ ಕೊಡ್ತಾರೆ ಆ ಟೈಮ್ ಅಲ್ಲಿ, ಬಹಳ ಸಹಜ. ಕಬ್ಬಿಣ ಕೊಡ್ತಾರೆ, ಇಲ್ಲ ಮತ್ತೊಂದು ಕೀಸ್ ಕೊಡೋದು ಆ ತರದೆಲ್ಲ ಬಹಳ ಮಾಡ್ತಾರೆ. ಬಟ್ ಇದು ಯಾವುದೇ ಮಾಡಿರೋದ್ರಿಂದ ಪ್ರಾಬ್ಲಮ್ ಸಾಲ್ವ್ ಆಗೋದಿಲ್ಲ. ಯಾಕೆಂತಂದ್ರೆ ಫಿಟ್ಸ್ ಬರುವ ಕಾರಣಗಳೇ ಬೇರೆ. ಸೊ ಇವ್ರು ಫಿಟ್ಸ್ ಬರುವಾಗ ಇಲ್ಲಿ ಕೈಗೆ ಒಂದು ಕಬ್ಬಿಣ ಕೊಟ್ರೆ ಅದರಿಂದ ಫಿಟ್ಸ್ ನಿಲ್ಲುವಂತಿಲ್ಲ, ಫಿಟ್ಸ್ ಅದರಿಂದ ನಿಲ್ಲೋದಿಲ್ಲ. ಆಯ್ತಾ, ಅದೇನೇ ಫಿಟ್ಸ್ ಯೂಶ್ವಲಿ 1 to 2 minutes ಒಳಗಡೆ ಯೂಶ್ವಲಿ ಅಷ್ಟು ಮಾತ್ರ ಇರುತ್ತೆ. ತುಂಬಾ ತೀವ್ರತೆ ಜಾಸ್ತಿ ಆದವಾಗ ಕೆಲವರಿಗೆ ಅರ್ಧ ಗಂಟೆ ಇರ್ಬೋದು, ಇಲ್ಲಿ ಕೆಲವರಿಗೆ 3/4 ಗಂಟೆ 1 ಗಂಟೆ ಈ ತರನೇ ಫಿಟ್ಸ್ ಬರ್ತಾನೆ ಇರಬಹುದು. ಯೂಶ್ವಲಿ ನಾರ್ಮಲಿ ಅಂದ್ರೆ ಇವಾಗ ನಾರ್ಮಲ್ ಅಲ್ಲ ಅದು, ಬಟ್ ಫಿಟ್ಸ್ ಇವಾಗ ಬರ್ತಾ ಇರಬೇಕಾದ್ರೆ ಯೂಶ್ವಲಿ 1 to 2 minutes ಒಳಗಡೆ ತನ್ನಿಂದಾನೇ ನಿಂತ್ಕೊಳ್ಳುತ್ತೆ. ಸೊ ಜನರಿಗೆ ಏನಂತ ಹೇಳಿದ್ರೆ ನಾನ್ ಕಬ್ಬಿಣ ಕೊಟ್ಟಿದ್ದೀನಿ ಅದರಿಂದ ನಿಂತಿದೆ ಅಂತ ಹೇಳಿ. ಸೊ
ಅದನ್ನ ಅವಾಯ್ಡ್ ಮಾಡಬೇಕು. ಸೊ ಕಬ್ಬಿಣ ತರದೆಲ್ಲ ಕೊಟ್ಟವಾಗ ಪುನಃ ಅದರಿಂದಾಗಿ ಏನಾದರೂ ಇಂಜುರಿ ಆಗ್ಬೋದು. ಸೊ ಅದನ್ನೆಲ್ಲ ಅವಾಯ್ಡ್ ಮಾಡಬೇಕು. ಅವ್ರು ಒಂದ್ಸತಿ ಫಿಟ್ಸ್ ಬಂದ್ ಹೋದ ನಂತರ ಅವ್ರನ್ನ ಒಂದ್ ಸೈಡ್ಗೆ ಮಲಗಿಸ್ಬೇಕು. ಸೊ ಅದನ್ನ ರಿಕವರಿ ಪೊಸಿಷನ್ ಅಂತ ಹೇಳ್ತೇವೆ. ಸೊ ಅವಾಗ ಇಮಿಡಿಯೇಟ್ಲಿ ಫಿಕ್ಸ್ ಒಂಥರ ತುಂಬಾ ಕಂಟಿನ್ಯೂಸ್ ಮೂವ್ಮೆಂಟ್ ಮಾಡಿದಾಗ ಬಾಡಿ ಒಂಥರ ಲೂಸ್ ಆಗಿ ಟೋನ್ ಎಲ್ಲ ಕಡಿಮೆ ಆಗಿರುತ್ತೆ. ಸೊ ಆವಾಗ ಬಾಯಲ್ಲಿ ಏನಾದರೂ ಸೆಕ್ರೇಷನ್ಸ್ ಇರ್ಬೋದು, ಇಲ್ಲ ಹಲ್ಲೆ ನಾಲ್ಗೆನ ಕಟ್ಕೊಂಡು ಸ್ವಲ್ಪ ಬ್ಲೀಡಿಂಗ್ ಏನಾದರೂ ಆಗಿರ್ಬೋದು, ಅದನ್ನ ಒಳಗಡೆ ಹೋಗದೆ ಇರೋ ತರ ನೋಡ್ಕೊಳ್ಬೇಕು. ಸೊ ಅವಾಗ ಏನು ಅಂತ ಹೇಳಿದ್ರೆ ಅವ್ರನ್ನ ಒಂದ್ ಸೈಡ್ ಅಲ್ಲಿ ಮಲಗಿಸ್ಬೇಕು. ಸೊ ಹೇಗೆ ಒಂದ್ ಸೈಡ್ ಮಲಗಿಸ್ಬೇಕು ಅಂತ ಹೇಳಿದ್ರೆ ಅವ್ರನ್ನ ಅವರ ಬಲಗೈನ ತಲೆ ಅಡಿ ಇಟ್ಕೊಳ್ಬೇಕು. ಅಂದ್ರೆ ಮಲಗಿಸುವವರು ಆ ಬಲಗೈ ಅವ್ರ ತಲೆ ಅಡಿ ಇಟ್ಕೊಂಡು ತಲೆ ತಾಗ್ಬಾರ್ದು, ನೆಲಕ್ಕೆ ತಾಗದೆ ಇರುವ ಹಾಗೆ ಇನ್ನೊಂದು ಕೈ ಅಗ್ಲ ಮಾಡಿ ಇಟ್ಕೊಳ್ಬೇಕು. ಆಯ್ತಾ? ಸೊ ಆವಾಗ ಅವ್ರು ಒಂದ್ ಸೈಡ್ ಅಲ್ಲಿ ಇರ್ತಾರೆ, ಅವರು ಉರುಳು ಹೋಗೋದಿಲ್ಲ ಅಂತ. ಆಯ್ತಾ? ಸೊ ಆ ತರ ಮಾಡಿ ಇಟ್ಟಾವಾಗ ಬಾಯಲ್ಲಿರೋ ಏನೋ ಸೆಕ್ರೀಷನ್ಸ್ ಏನಾದ್ರು ಇತ್ತು ಅಂತ ಹೇಳಿದ್ರೆ ಅಲ್ಲಿಂದಾನೆ ಬಾಯಿಂದ ತನ್ನಿಂತಾನೇ ಆಗಿ ಹೊರಗಡೆ ಬರುತ್ತೆ. ಓಕೆ, ನಾವು ತುರ್ತು ಸಂದರ್ಭಗಳಲ್ಲಿ ಪ್ರಥಮ ಚಿಕಿತ್ಸೆ ಬಗ್ಗೆ ಮಾತಾಡ್ತಾ ಇದ್ವಿ. ಈಗಾಗಲೇ ಗೊತ್ತಾಗಿರ್ಬೋದು ಹಾವು ಕಚ್ಚಿದಾಗ ಅವರಿಗೆ ಯಾವ ರೀತಿಯಲ್ಲಿ ಪ್ರಥಮ ಚಿಕಿತ್ಸೆಯನ್ನ ನಾವು ನೀಡಬೇಕು, ಹಾಗೆ ನಾಯಿ ಕಚ್ಚಿದಾಗ ಆಗಿರ್ಬೋದು ಜೇನು ನೊಣಗಳು ಕಚ್ಚಿದಾಗ ಯಾವ ರೀತಿಯಲ್ಲಿ ಅವರಿಗೆ ಪ್ರಥಮ ಚಿಕಿತ್ಸೆಯನ್ನ ನೀಡಬೇಕು ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಂಡ್ವಿ. ಹಾಗೆ ವಿರಾಮಕ್ಕಿಂತ ಮೊದಲು ನಾವು ಫಿಟ್ಸ್ ಬಂದಾಗ ಅಂದ್ರೆ ಅವರಿಗೆ ನಾವು ಯಾವ ರೀತಿಯಲ್ಲಿ ಪ್ರಥಮ ಚಿಕಿತ್ಸೆಯನ್ನು ನೀಡಬಹುದು ಅಥವಾ ಫಸ್ಟ್ ಏಡ್ ಅಂತ ಹೇಳ್ತೀವಿ ಹೇಗೆ ನೀಡಬಹುದು ಅಂತ ಕೇಳಿದ್ವಿ. ಡಾಕ್ಟರ್ ಅದಕ್ಕೆ ಹೇಳಿದ್ದಾರೆ ಅಂದ್ರೆ ಸರ್ ಹೆಚ್ಚಿನವರು ಕಬ್ಬಿಣ ಅಥವಾ ಏನಾದ್ರೂ ಕೊಡ್ತಾರೆ ಅದು ಕೊಡಬಾರ್ದು ಅಂತ ನೀವು ಹೇಳಿದ್ರೆ ಬಾಯಿಗೆ ಸಕ್ಕರೆ ಹಾಕ್ತಾರೆ, ಉಪ್ಪು ಹಾಕ್ತಾರೆ, ಈ ತರದೆಲ್ಲ ಹಲವಾರು ಪ್ರಾಬ್ಲಮ್ಸ್ ಗಳನ್ನ ಮಾಡ್ತಾರೆ. ಸೊ ಬಟ್ ಇದ್ಯಾವ್ದನ್ನು ಮಾಡಬಾರದು. ಇದು ಮಾಡಿರೋದ್ರಿಂದ ಪ್ರಾಬ್ಲಮ್ಸ್ ಜಾಸ್ತಿ ಆಗುತ್ತೆ ವಿರುದ್ಧ ಕಡಿಮೆ ಆಗೋದಿಲ್ಲ. ಸೊ ಏನೇ ನೀವು ಹೊರಗಡೆಯಿಂದ ಏನೇ ಮಾಡಿದ್ರು ಫಿಟ್ಸ್ ಕಡಿಮೆ ಆಗೋದಿಲ್ಲ. ಅವ್ರಿಗೆ ಔಷಧಿ ಕೊಡ್ಬೇಕು, ಅದಾದ ನಂತರನೇ ಕಡಿಮೆ ಆಗೋದು. ಇಲ್ಲ ಅಂತ ಹೇಳಿದ್ರೆ ತನ್ನಿಂತಾನೇ ಫಿಟ್ಸ್ ನಿಂತು ಹೋಗುತ್ತೆ. ಪುನಃ ಆಸ್ಪತ್ರೆಗೆ ಬಂದಾಗ ಪುನಃ ಬಾರದೇ ಇರೋ ತರ ನಾವು ಔಷಧಿ ಸ್ಟಾರ್ಟ್ ಮಾಡ್ತೇವೆ. ಬಟ್ ಆ ಸಂದರ್ಭದಲ್ಲಿ ಅವರು ಯಾವ್ದನ್ನು ಹಾನಿ ಆಗದೆ ಇರೋ ತರ ನೋಡ್ಕೋಬೇಕು. ಸೊ ಅದು ಒನ್ ಆಫ್ ದ ಜನರಲ್ ಪ್ರಿನ್ಸಿಪಲ್ಸ್ ಆಫ್ ಫಸ್ಟ್ ಏಡ್. ನಮಗೆ ಗೊತ್ತಿಲ್ಲ ಅಂತಂದ್ರೆ ನಾವು ಅದನ್ನ ಮಾಡಬಾರ್ದು. ಸೊ ಅದರಿಂದ ಬೇರೆಯವರಿಗೆ ಪ್ರಾಣ ಉಳಿಸೋದಕ್ಕೆ ಹೋಗಿ ಪ್ರಾಬ್ಲಮ್ಸ್ ಜಾಸ್ತಿ ಕ್ರಿಯೇಟ್ ಮಾಡಿದಾಗ ಆಗುತ್ತೆ. ಅವ್ರಿಗೆ ಏನೋ ಮಾಡ್ಬೇಕು ನಾನು ಅನ್ನುವಂತ ಒಂದು ದೃಷ್ಟಿ ಒಳ್ಳೇದು. ಬಟ್ ಆದ್ರೆ ಅದ್ರ ಬಗ್ಗೆ ಪೂರ್ತಿ ಮಾಹಿತಿ ಇಲ್ಲದೆ ಆತರದ ಏನಾದ್ರು ಮಾಡಿದ್ರೆ ಹೆಚ್ಚು ಕಮ್ಮಿ ಆಗೋ ಸಾಧ್ಯತೆ ಬಹಳ ಜಾಸ್ತಿ. ಸೊ ಆತರದ ಏನಾದ್ರು ಮಾಡೋದಿದ್ರೆ ಅವಾಯ್ಡ್ ಮಾಡೋದು ಬೆಟರ್. ನಮ್ಗೆ ಪೂರ್ತಿಯಾಗಿ ತಿಳಿದಿದ್ರೆ ಮಾತ್ರ ನಾವು ಅಂದ್ರೆ ಅದು ಕರೆಕ್ಟ್ ಆಗಿರ್ಬೇಕು. ಇವಾಗ ಅವ್ರ ಕೆಲವ್ರ ಮನ್ಸಿಗೆ ಏನಿರುತ್ತೆ, ನೀವು ಫಿಟ್ಸ್ ಬಗ್ಗೆ ಕೇಳಿದ್ರೆ ಕೆಲವ್ರು ಕಬ್ಬಿಣ ಹಿಡ್ಕೊಂಡಿರ್ತಾರೆ. ಸೊ ಅದೇನೆ ಸರಿ ಅನ್ನುವಂತ ಮನೋಭಾವ ಬಹಳಷ್ಟು ಜನರಲ್ಲಿ ಇರುತ್ತೆ. ಸೊ ಅದನ್ನ ಆತರ ಮಾಡೋದ್ರಿಂದ ಕೈಗೆ ಅಲ್ಲದಿನ ಶಾರ್ಪ್ ಇರ್ಬೋದು, ಕೈಯಲ್ಲಿ ಗಾಯ ಆಗ್ಬೋದು. ಸೊ ಇವರು ಫಿಟ್ಸ್ ನಿಲ್ಲುತ್ತೆ ಅಂತ ಇವ್ರದ್ದು ಆತರ ಫಿಟ್ಸ್ ನಿಲ್ಲೋದಿಲ್ಲ. ಇವರಿಗೆ ಅದು ಭ್ರಮೆ, ಫಿಟ್ಸ್ ನಿಲ್ಲತ್ತೆ ನಾನ್ ಕೊಟ್ಟಿರೋದ್ರಿಂದ ನಿಂತಿದೆ ಅಂತ. ಬಟ್ ಇವ್ರು ನಿಜವಾಗ್ಲೂ ಸಹಾಯ ಮಾಡ್ಲೇಬೇಕು ಅಂತ ಇದ್ರೆ ಅವರು ಎಲ್ಲದನ್ನು ಆತರ ಏನ್ ಕೈಗೆ ತಾಗಿ ಅದರಿಂದ ಡ್ಯಾಮೇಜ್ ಆಗುತ್ತೆ, ಅವ್ರಿಗೆ ಅಂಗಾಂಗಗಳಿಗೆ ಏನ್ ಫ್ರಾಕ್ಚರ್ ಕೈಗೆ ಹೊಡ್ಕೊಂಡು ಕೈ ಫ್ರಾಕ್ಚರ್ ಮಾಡ್ಕೊಳ್ಬಹುದು, ಈ ತರದೆಲ್ಲ ಏನ್ ಪ್ರಾಬ್ಲಮ್ಸ್ ಇದೆ ಅದನ್ನ ಅವಾಯ್ಡ್ ಮಾಡೋದಕ್ಕೆ ಹೆಲ್ಪ್ ಮಾಡಿದ್ರೆ ಅದೇನೆ ಮೇಜರ್ ಫಸ್ಟ್ ಏಡ್. ನೀವ್ ಹೇಳಿದ್ರಂದ್ರೆ ಅವರ ಬಲಗೈ ತಲೆಗೆ ಬಲಗೈನ ಒಂದ್ ಸೈಡ್ ನ ಅವ್ರ ಒಂದ್ ಸೈಡ್ ಅಲ್ಲಿ ಮಲಗಿಸ್ಬೇಕು. ಅವ್ರನ್ನ ಒಂದ್ ಸೈಡ್ ಅಲ್ಲಿ ಮಲಗಿಸಿದಾಗ ಒಂದ್ ಬಲಗೈನ ಅವ್ರ ತಲೆ ಅಡಿ ಇಡ್ಬೇಕು. ಸೊ ತಲೆಗೆ ತಾಗದೆ ಇರುವ ಹಾಗೆ ಎಡಗೈನ ಉದ್ದ ಇಡ್ಬೇಕು, ಯಾಕಂತಂದ್ರೆ ಅವರು ರೋಲ್ ಆಗದೆ ಇರುವ ಹಾಗೆ ಅಂತ. ಸೊ ಒಂದ್ ಸೈಡ್ ಅಲ್ಲಿ ಮಲಗಿದಾವಾಗ ಬಾಯಲ್ಲಿ ಏನಾದ್ರು ಸೆಕ್ರೇಷನ್ಸ್ ಸಲೈವ್ ಆತರದ ಏನಾದ್ರು ಬಾಯಿ ಒಳಗಡೆ ಇದ್ರೆ ಅದ್ರ ತನ್ನಿಂತಾನೆ ಹಾಗೆ ಡಿಪೆಂಡೆಂಟ್ ಪೊಸಿಷನ್ ಇಂದ ಡ್ರೈನ್ ಆಗುತ್ತೆ ಹೊರಗಡೆ ಅನ್ನುವಂಥದ್ದು. ಬಂದ ನಿಂತ ಮೇಲೆ ಈ ತರ ಮಾಡ್ಬೇಕು. ಫಿಟ್ಸ್ ಬರುವಾಗ ಈ ತರದ ಏನು ಮಾಡೋದು ಬೇಡ. ಫಿಟ್ಸ್ ಬಂದಾವಾಗ ನಾನು ಹೇಳಿದ ಹಾಗೆ ಏನ್ ಇಂಜುರಿ ಆಗುತ್ತೆ ಅದನ್ನ ಪ್ರಿವೆಂಟ್ ಮಾಡ್ಬೇಕು ಅಷ್ಟೇ. ಓಕೆ ಸರ್, ಅಂದ್ರೆ ಫಿಟ್ಸ್ ಬರುವಾಗ ಅಂದ್ರೆ ಅವರನ್ನ ಅಂದ್ರೆ ಬಿಡ್ಬೇಕು ಅಂತ ಹೇಳಿದ್ರೆ ಅವ್ರು ಏನ್ ಮಾಡ್ತಾ ಫಿಟ್ಸ್ ಬರ್ತಾ ಇದೆ ಅಂತ ಹೇಳಿದ್ರೆ ನೀವೇನು ಮಾಡ್ಲಿಕ್ಕೆ ಹೋಗ್ಬೇಡಿ. ಓಕೆ, ಅವ್ರು ಇಂಜುರಿ ಮಾಡ್ಕೊಳ್ಳದೆ ಇರೋ ತರ ಪ್ರಿವೆಂಟ್ ಮಾಡಿ, ಪ್ರಿವೆಂಟ್ ಮಾಡೋದು ಅಷ್ಟೇ. ಅದಾದ ನಂತರ ಅವರಿಗೆ ಆತರ ಅದಾದ ನಂತರ ಆತರ ರಿಕವರಿ ಪೊಸಿಷನ್ಗೆ ಮಲಗಿಸಬೇಕು. ಅದ ಸರ್, ನೆಕ್ಸ್ಟ್ ಈಗ ಅವ್ರ ಫಿಟ್ಸ್ ಫುಲ್ ಅಂದ್ರೆ ನಿಲ್ಲಿದ್ದು ಸ್ಟಾಪ್ ಆಗಿದೆ ಅಂತೆ, ಅದಾದ್ಮೇಲೆ ಅವ್ರಿಗೆ ಏನಾದ್ರು ನೀರು ಅಥವಾ ಏನಾದ್ರು ಕುಡಿಸಬಹುದು? ಅವರಿಗೆ ಪ್ರಜ್ಞೆ ಇಲ್ಲ ಅಂತ ಹೇಳಿದ್ರೆ ನೀವೇನು ಕೊಡ್ಲಿಕ್ಕೆ ಹೋಗ್ಬೇಡಿ. ಯಾಕೆ ಅಂತ ಹೇಳಿದ್ರೆ ನೀವು ಕೊಡುವಂತ ನೀರೇನಾದ್ರು ನೀವು ಕೊಟ್ರೆ ಅದು ಶ್ವಾಸಕೋಶದೊಳಗಡೆ ಹೋಗುತ್ತೆ. ಶ್ವಾಸಕೋಶದಲ್ಲಿ ಇರ್ಬೇಕಾಗಿರುವಂತದ್ದು ಗಾಳಿ. ನೀವು ನೀರ್ ಹಾಕಿದ್ರೆ ಪೆಟ್ರೋಲ್ ಇಂಜಿನ್ಗೆ ಡೀಸೆಲ್ ಹಾಕದಂಗೆ, ಅರ್ಥ ಆಯ್ತಾ? ಸೊ ಆತರದೆಲ್ಲ ಪ್ರಾಬ್ಲಮ್ಸ್ ಆಗ್ಬೋದು, ಆಸ್ಪಿರೇಷನ್ ಅಂತ ಹೇಳ್ತೀವಿ. ಸೊ ಇದರಿಂದಾಗಿ ಶ್ವಾಸಕೋಶದಲ್ಲಿ ಮೇಜರ್ ಪ್ರಾಬ್ಲಮ್ಸ್ ಆಗ್ಬೋದು. ಸೊ ಅದನ್ನೆಲ್ಲ ಅವಾಯ್ಡ್ ಮಾಡ್ಬೇಕು. ಸೊ ಇವಾಗ ಅವ್ರ ಪ್ರಜ್ಞೆ ಚೆನ್ನಾಗಿದೆ, ಅವ್ರು ಕೂತ್ ಮಾತಾಡ್ತಾ ಇದಾರೆ,
ಅಂದ್ರೆ ನೀವು ನೀರ್ ಕೊಟ್ರೆ ಅದನ್ನ ನುಂಗುವಷ್ಟು ಸಾಮರ್ಥ್ಯ ಇದೆ ಅವರಿಗೆ. ಆವಾಗ ಅವ್ರ ಪ್ರಜ್ಞೆ ಲೆವೆಲ್ ಚೆನ್ನಾಗಿದೆ ಅಂತ ಅರ್ಥ. ಅವರಿಗೆ ವಾಂತಿ ಮಾಡಿದ್ರು ವಾಂತಿ ಹೊರಗಡೆ ಮಾಡ್ಬೇಕು ಅನ್ನುವಂಥದ್ದು ಒಂದು ಪರಿಜ್ಞಾನ. ಎಷ್ಟೊಂದ್ ಜನ ವಾಂತಿ ಮಾಡಿದಾಗ ಅಲ್ಲೇ ಬಾಯಲ್ಲೇ ಉಳ್ಕೊಂಡಿರುತ್ತೆ, ಹೊರಗಡೆ ಮಾಡ್ಬೇಕು ಅನ್ನುವಷ್ಟು ಪರಿಜ್ಞಾನ ಇರೋದಿಲ್ಲ. ಯಾಕೆಂತಂದ್ರೆ ಸ್ವಲ್ಪ ಪ್ರಜ್ಞೆ ಲೆವೆಲ್ ಕಡಿಮೆ ಆಗಿರುತ್ತೆ. ಸೊ ಅದಕ್ಕೋಸ್ಕರ ಅದನ್ನ ಅವಾಯ್ಡ್ ಮಾಡ್ಬೇಕು ಆತರ ಎಲ್ಲ ಮಾಡೋದನ್ನ. ಸೊ ಈ ತರ ರಿಕವರಿ ಪೊಸಿಷನ್ ಹಾಕೋದ್ರಿಂದ ಬಾಯಲ್ಲಿ ಏನಾದ್ರು ಉಳ್ಕೊಂಡಿದೆ ಅಂತಂದ್ರೆ ವಾಮಿಟಸ್ ಆತರ ಏನಾದ್ರು ಉಳ್ಕೊಂಡಿದೆ ಅಂತಂದ್ರೆ ತನ್ನಿಂದಾನೇ ಹೊರಗಡೆ ಬರುತ್ತೆ. ಅದಾದ ನಂತರ ಸರ್ ಅವರನ್ನ ಆಸ್ಪತ್ರೆಯಲ್ಲಿ ಸಪೋಸ್ ಆಸ್ಪತ್ರೆಗೆ ಬಂದಾವಾಗ್ಲೂ ಫಿಟ್ಸ್ ಬರ್ತಾ ಇದೆ ಅಂತಂದ್ರೆ ಇಮಿಡಿಯೇಟ್ಲಿ ಅದಕ್ಕೆ ಒಂದು ಔಷಧಿ ಕೊಡ್ತೀವಿ ಫಿಟ್ಸ್ ನಿಲ್ಲೋದಕ್ಕೆ. ಸೊ ಅದಾದ ನಂತರ ನೆಕ್ಸ್ಟ್ ಫಿಟ್ಸ್ ಬಾರದೇ ಇರೋ ತರ ಔಷಧಿನೂ ಕೂಡ ಸ್ಟಾರ್ಟ್ ಮಾಡ್ತೇವೆ. ಅಕಸ್ಮಾತ್ ತುಂಬಾ ಕಂಟಿನ್ಯೂಸ್ ಆಗಿ ಫಿಟ್ಸ್ ಬರ್ತಾ ಇದೆ ಅವರಿಗೆ ಔಷಧಿ ಕೊಟ್ಟಮೇಲೆ ಅಂತ ಹೇಳಿದ್ರೆ ಅವರಿಗೆ ವೆಂಟಿಲೇಟರ್ ಮೇಲೆ ಕನೆಕ್ಟ್ ಮಾಡಬೇಕಾದ ಸಂದರ್ಭ ಬರುತ್ತೆ. ಯಾಕೆಂತಂದ್ರೆ ತುಂಬಾ ಇದೇ ತರ ಕಂಟಿನ್ಯೂಸ್ ಆಗಿ ಫಿಟ್ಸ್ ಬರ್ತಾ ಇದೆ ಅಂತಂದ್ರೆ ಬ್ರೈನಿಗೆ ಆಕ್ಸಿಜನ್ ಸಪ್ಲೈ ಕಡಿಮೆ ಆಗುತ್ತೆ. ಸೊ ಇದರಿಂದ ಮತ್ತೆ ಎಕ್ಸ್ಟ್ರಾ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ. ಸೊ ಇದನ್ನ ಅವಾಯ್ಡ್ ಮಾಡೋದಕ್ಕೆ ಫರ್ದರ್ ಮ್ಯಾನೇಜ್ಮೆಂಟ್ ಬೇಕಾಗುತ್ತೆ. ಅದಾದ ನಂತರ ಇದ್ರ ಜೊತೆಗೇನೆ ಯಾಕೆ ಫಿಟ್ಸ್ ಬಂತು ಇವರಿಗೆ, ಮುಂಚೆನೆ ಫಿಟ್ಸ್ ಬರ್ತಾ ಇತ್ತು ಅಂತಂದ್ರೆ ಯಾಕೆ ಔಷಧಿ ಬಿಟ್ಟಿದಾರಾ, ಇಲ್ಲ ನಿದ್ದೆ ಕಡಿಮೆ ಆಗಿದೆಯಾ, ಈ ತರದೆಲ್ಲ ಪ್ರಾಬ್ಲಮ್ಸ್ ಇಂದ ಫಿಟ್ಸ್ ಬಂದಿರಬಹುದು. ಇಲ್ಲ ಅಂತಂದ್ರೆ ಬೇರೆ ಏನಾದ್ರೂ ಪ್ರಾಬ್ಲಮ್ಸ್ ಇಲ್ಲ, ಮೆದುಳು ಜ್ವರ ಇರ್ಬೋದು, ಇಲ್ಲಾಂತಂದ್ರೆ ಸ್ಟ್ರೋಕ್ ಆಗಿರ್ಬೋದು, ಇಲ್ಲಾಂತಂದ್ರೆ ಬ್ರೈನ್ ಅಲ್ಲಿ ಏನಾದ್ರು ಟ್ಯೂಮರ್ ಇರ್ಬೋದು, ಹಲವಾರು ಕಾರಣಗಳಿರುತ್ತೆ ಫಿಟ್ಸ್ ಬರೋದಕ್ಕೆ. ಸೊ ಇದು ಯಾಕೆ ಬಂದಿದೆ, ಮುಂಚೆ ಯಾವತ್ತು ಬರಲಿಲ್ಲ, ಇವತ್ತು ಯಾಕೆ ಬಂದಿದೆ ಅನ್ನೋದ್ರ ಬಗ್ಗೆ ನಾವು ಇನ್ವೆಸ್ಟಿಗೇಷನ್ ಮಾಡ್ತೇವೆ. ಯಾಕೆ ಇದು ಅಷ್ಟು ಇಂಪಾರ್ಟೆಂಟ್ ಅಂತ ಹೇಳಿದ್ರೆ, ಇವತ್ತು ನೀವು ನೆಗ್ಲೆಕ್ಟ್ ಮಾಡ್ಬೋದು, ನಾಳೆ ನೀವು ಡ್ರೈವಿಂಗ್ ಮಾಡ್ತಾ ಇರಬೇಕಾದ್ರೆ ಫಿಟ್ಸ್ ಬಂದ್ರೆ ಅವ್ರಿಗೆ ಮಾತ್ರ ಪ್ರಾಬ್ಲಮ್ ಅಲ್ಲ, ಎದುರುಗಡೆಯಿಂದ ಬರ್ತಾ ಇರೋರಿಗೂ ಕೂಡ ಪ್ರಾಬ್ಲಮ್. ಈಗ ಸ್ವಿಮ್ಮಿಂಗ್ ಹೋಗಿದ್ದಾರೆ, ಆವಾಗ ಏನಾದ್ರು ಫಿಟ್ಸ್ ಬಂದ್ರೆ. ಸೊ ಈ ತರದನ್ನ ಅವಾಯ್ಡ್ ಮಾಡೋದಕ್ಕೋಸ್ಕರ ಕಂಟಿನ್ಯೂಸ್ ಆಗಿ ಫಿಟ್ಸ್ ಮೆಡಿಕೇಶನ್ಸ್ ಯಾವ್ದನ್ನು ಸ್ಟಾಪ್ ಮಾಡಬೇಡಿ ಅಂತ ನಿಮ್ಗೆ ಡಾಕ್ಟರ್ ಹೇಳೋ ತನಕ ನೀವು ಫಿಟ್ಸ್ ಮೆಡಿಕೇಶನ್ಸ್ ನ ಸ್ಟಾಪ್ ಮಾಡಬೇಡಿ ಅನ್ನುವಂಥದ್ದೆಲ್ಲ ಹೇಳೋದನ್ನು ಈ ಕಾರಣದಿಂದ. ಓಕೆ ಸರ್, ಸಪೋಸ್ ನಿಮಗೆ ಹೇಳಿದಾಗೆ ಅವರು ಸ್ವಿಮ್ಮಿಂಗ್ ಮಾಡುವಾಗ ಈ ತರ ಏನಾದ್ರೂ ಒಂದು ಅಟ್ಯಾಕ್ ಆದ್ರೆ ಫಿಟ್ಸ್ ಬಂದ್ರೆ ಆವಾಗ ಏನ್ ಮಾಡ್ಬೇಕು ಸರ್? ಅಲ್ಲಿ ಇಮಿಡಿಯೇಟ್ಲಿ ನೀರಿಂದ ಹೊರಗಡೆ ಕರ್ಕೊಂಡು ಬರಬೇಕು. ಯಾಕಂದ್ರೆ ಅಲ್ಲಿ ನೀರಲ್ಲಿ ನೀವು ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ನೀರಲ್ಲಿ ಒಂದ್ಸತಿ ಕರ್ಕೊಂಡು ಬಂದ ನಂತರ ಪ್ರಜ್ಞೆ ಇದೆಯಾ ಅನ್ನೋದು ಚೆಕ್ ಮಾಡಬೇಕು. ಸೊ ಇವಾಗ ಅದು ಕೆಲವೊಂದ್ಸತಿ ಏನಾಗುತ್ತೆ ಅಂತಂದ್ರೆ ಸಡನ್ ಆಗಿ ನೀರು ಒಳಗಡೆ ಹೋಗಿ ಪ್ರಾಣ ಕಳ್ಕೊಳ್ಳೋ ಸಾಧ್ಯತೆ ಬಹಳ ಜಾಸ್ತಿ ಇರುತ್ತೆ. ಸೊ ಪ್ರಾಣ ಕಳ್ಕೊಳ್ಳೋದ್ ಅಂತ ಹೇಳಿದ್ರೆ ಕಾರ್ಡಿಯಕ್ ಅರೆಸ್ಟ್. ಸೊ ಕಾರ್ಡಿಯಕ್ ಅರೆಸ್ಟ್ ಅಂತಂದ್ರೆ ಹಾರ್ಟ್ ಒಂದ್ಸತಿ ನಿಂತು ಹೋಗುತ್ತೆ. ಸೊ ಹಾರ್ಟ್ ನಿಂತು ಹೋದಾಗ ಪುನಃ ರೀಸ್ಟಾರ್ಟ್ ಮಾಡ್ಬೇಕಾಗ್ಬೋದು. ಸೊ ಎದೆ ಮೇಲೆ ಕಂಪ್ರೆಸ್ ಮಾಡಿ ಹಾರ್ಟ್ ಅನ್ನ ತಿರುಗಾ ಸ್ಟಾರ್ಟ್ ಮಾಡೋದಕ್ಕೆ ಪ್ರಯತ್ನ ಮಾಡ್ಬೇಕಾಗುತ್ತೆ. ಹಾಗೆ ಸರ್, ಇವಿಷ್ಟು ಗೊತ್ತಾಯ್ತು ಈಗ ಫಿಟ್ಸ್ ಬಗ್ಗೆ. ಈಗ ಸ್ಟ್ರೋಕ್, ಸ್ಟ್ರೋಕ್ ಅಟ್ಯಾಕ್ ಆದಾಗ ಸರ್ ಯಾವ ರೀತಿಯಲ್ಲಿ ಅವ್ರಿಗೆ ಫಸ್ಟ್ ಏಡ್ ಕೊಡ್ಬೇಕಾಗ್ತದೆ? ಓಕೆ, ಈಗ ಸ್ಟ್ರೋಕ್ ಅಂತ ಹೇಳಿದ್ರೆ ಈ ಕನ್ನಡದಲ್ಲಿ ಲಕ್ಕು ಅಂತ ಹೇಳ್ತಾರೆ, ಪಾರ್ಶ್ವವಾಯು ಅಂತೆಲ್ಲ ಹೇಳ್ತಾರೆ. ಸೊ ಹಲವಾರು ಟರ್ಮಿನಾಲಜಿಸ್ ಇರುತ್ತೆ. ಸೊ ಯಾಕೆ ಆಗುತ್ತೆ ಇದು ಫಸ್ಟ್ ಪ್ಲೇಸ್ ಅಲ್ಲಿ? ಈ ರಕ್ತ ಸ್ಟ್ರೋಕ್ ಅಲ್ಲಿ ಎರಡು ವಿಧಗಳು. ಒಂದು, ರಕ್ತನಾಳದಲ್ಲಿ ರಕ್ತ ಹೆಪ್ಪುಗಟ್ಟಿ ಒಂದು ಜಾಗದ ಬ್ರೈನ್ಗೆ ಅದು ರಕ್ತ ಸಪ್ಲೈ ಆಗದೆ ಇರುವಾಗ ಆ ಸೈಡ್ ವೀಕ್ನೆಸ್ ಆಗುತ್ತೆ. ಅದ್ರ ಅಂದ್ರೆ ಅಪೋಸಿಟ್ ಸೈಡ್ ಎಲ್ಲಿ ಆಗಿದೆ ಸ್ಟ್ರೋಕ್ ಅದ್ರ ಅಪೋಸಿಟ್ ಸೈಡ್ ವೀಕ್ನೆಸ್ ಆಗುತ್ತೆ ಯೂಶುವಲಿ. ಆಯ್ತಾ? ಸೊ ಆತರ ಆದವಾಗ ಅದು ರಕ್ತ ಹೆಪ್ಪುಗಟ್ಟಿ ಆಗಿರೋದು. ಇನ್ ಕೆಲವ್ರಿಗೆ ಏನಾಗುತ್ತೆ ಅಂತಂದ್ರೆ ಆ ಜಾಗದಲ್ಲಿ ಬ್ಲೀಡಿಂಗ್ ಆಗೋದು, ಆ ರಕ್ತನಾಳ ರಪ್ಚರ್ ಆಗಿರ್ಬೋದು, ಆತರದೇನಾದ್ರು ಆದವು ಬ್ಲೀಡಿಂಗ್ ಆಗುತ್ತೆ ತಲೆ ಒಳಗಡೆ. ಇದ್ಯಾವ್ದು ನಿಮ್ಗೆ ಹೊರಗಡೆ ಕಾಣಿಸೋದಿಲ್ಲ. ಆಯ್ತಾ? ಸೊ ಇದು ಮೆದುಳಿನಲ್ಲಿ ಆಗಿರುವಂತ ಪ್ರಾಬ್ಲಮ್ಸ್. ಸೊ ಸ್ಟ್ರೋಕ್ ಆಗಿದೆ ಅಂತ ಹೇಳಿದ್ರೆ, ಸೊ ಮೋಸ್ಟ್ ಕಾಮನ್ ಸಿಂಪ್ಟಮ್ಸ್ ಏನಿರುತ್ತೆ ಅಂತ ಹೇಳಿದ್ರೆ ಬಾಯಿ ಒಂದ್ ಸೈಡ್ ವಾರೆ ಆಗ್ಬೋದು. ಸೊ ಬಾಯಿ ಹೀಗೆ ವಾರೆ ಮಾಡ್ಬಿಟ್ಟು ಮಾತಾಡ್ಬೋದು. ಸಡನ್ ಆಗಿ ಎಲ್ಲ ನಾರ್ಮಲ್ ಆಗಿದ್ರು ಮುಂಚೆ, ಈಗ ಬಾಯಿ ವಾರೆ ಆಗ್ಬಿಟ್ಟು ಮಾತಾಡ್ತಾ ಇದಾರೆ. ಇಲ್ಲ ಕೈ ಎತ್ಲಿಕ್ ಬರೋದಿಲ್ಲ, ಇಲ್ಲ ಕಾಲು ಎತ್ಲಿಕ್ ಬರೋದಿಲ್ಲ, ನನ್ ನಡಿಲಿಕ್ ಆಗ್ತಾ ಇಲ್ಲ ಅಂತದೆಲ್ಲ ಸಿಂಪ್ಟಮ್ಸ್ ಹೇಳ್ಬೋದು. ಇಲ್ಲ ಮಾತಾಡಿದ್ರೆ ಸ್ಪಷ್ಟ ಇರೋದಿಲ್ಲ, ತೊದಲ್ಬೋದು. ಹೌದು. ಸೊ ಆತರದ್ದೇನಾದ್ರು ಪ್ರಾಬ್ಲಮ್ಸ್ ಬಂತು ಅಂತ ಹೇಳಿದ್ರೆ ಇಮಿಡಿಯೇಟ್ ಆಗಿ ಹಾಸ್ಪಿಟಲ್ ಕರ್ಕೊಂಡು ಬರ್ಬೇಕು. ಸೊ ಇದನ್ನ ನಾನು ಇವಾಗ ಮೂರು ಸಿಂಪಲ್ ಸ್ಟೆಪ್ಸ್ ಮಾತ್ರ ನಾನು ಹೇಳಿದ್ದೀನಿ. ಸೊ ಇದಕ್ಕೆ ಸಿಂಪಲ್ ಆಗಿ ಫಾಸ್ಟ್ ಅಂತ ನಾವು ನೆನ್ಪಿಟ್ಕೊಳ್ಬಹುದು. ಫಾಸ್ಟ್ ಫೇಸ್, ಎಫ್ ಅಂತಂದ್ರೆ ಫೇಸ್. ಫೇಸ್ ಏನಾದ್ರು ಫೇಸ್ ಅಲ್ಲಿ ಡಿವಿಯೇಷನ್ ಇದೆಯಾ, ಒಂದ್ ಕಡೆ ಏನಾದ್ರು ವಾಲ್ ಇದೆಯಾ, ಬಾಯಿ ಏನಾದ್ರು ವಾರೆ ಆಗಿದೆಯಾ ಅನ್ನುವಂಥದ್ದು. ಇನ್ನೊಂದು ಎ ಅಂತಂದ್ರೆ ಆರ್ಮ್. ಸೊ ಆರ್ಮ್ ಅಂತಂದ್ರೆ ಆರ್ಮ್ ಸ್ವಿಂಗ್ ಅಂದ್ರೆ ಕೈ ಎತ್ಲಿಕ್ಕೆ ಆಗೋದಿಲ್ವಾ, ಯಾವ್ದಾದ್ರು ಕೈ ಎತ್ಲಿಕ್ಕೆ ಆಗದೆ ಆಗ್ತಾ ಇಲ್ವಾ ಅನ್ನುವಂಥದ್ದು. ನೆಕ್ಸ್ಟ್ ಎಸ್ ಅಂತಂದ್ರೆ ಸ್ಪೀಚ್. ಸೊ ಸ್ಪೀಚ್, ಸ್ಪೀಚ್ ಅಲ್ಲಿ ಏನಾದ್ರು ಡಿಸ್ಟರ್ಬೆನ್ಸ್ ಇದೆಯಾ ಅಂತಂದ್ರೆ ಮುಂಚಿನ ತರ ಇಲ್ಲ ಇವ್ರು ಮಾತಾಡ್ತಾ ಇರೋದು, ಇವ್ರು ಮಾತಾಡ್ತಾ ಇರಬೇಕಾದ್ರೆ ತೊದಲ್ತಾ ಇದೆ. ಸೊ ಈ ತರದ ಯಾವುದೇ ಪ್ರಾಬ್ಲಮ್ಸ್, ಯಾವ್ದಾದ್ರು ಒಂದು ಪ್ರಾಬ್ಲಮ್ಸ್ ಆದ್ರೂ ಕಾಣಿಸಿದ್ರೆ ಇಮಿಡಿಯೇಟ್ ಆಗಿ ಹಾಸ್ಪಿಟಲ್ಗೆ ಕರ್ಕೊಂಡ್ಬರ್ಬೇಕು. ಅದೇ ಟಿ ಟೈಮ್. ಸೊ ಟೈಮ್ ಇಸ್ ಟೈಮ್ ಟು ಕಾಲ್ ಫಾರ್ ಅನ್ ಆಂಬ್ಯುಲೆನ್ಸ್. ಸೊ ಇಮಿಡಿಯೇಟ್ಲಿ ಹಾಸ್ಪಿಟಲ್ಗೆ ಕಾಲ್ ಮಾಡಿ, ಇಲ್ಲ ಆಂಬ್ಯುಲೆನ್ಸ್ಗೆ ಕಾಲ್ ಮಾಡಿ ಹಾಸ್ಪಿಟಲ್ಗೆ ಕರ್ಕೊಂಡ್ಬರ್ಬೇಕು. ಸಪೋಸ್ ಸ್ಟ್ರೋಕ್ ಆಗಿ 3.5 hours ಒಳಗಡೆನೆ, ಸ್ಟ್ರೋಕ್ ಮೂರುವರೆ ಗಂಟೆ ಒಳಗಡೆ ನೀವು ಹಾಸ್ಪಿಟ್ಲಿಗೆ ಕರ್ಕೊಂಡು ಬಂದ್ರೆ, ರಕ್ತ ಹೆಪ್ಪುಗಟ್ಟಿ ಆಗಿರೋ ಸ್ಟ್ರೋಕ್ ಇಂದ ಆಗಿದ್ದು ಅಂತ ಆದ್ರೆ ಅದಕ್ಕೆ ಟ್ರೀಟ್ಮೆಂಟ್, ಔಷಧಿ ಕೊಟ್ಟು ಪುನಃ ವಾಪಸ್ ನಾರ್ಮಲ್ ತರ ಆಗೋ ತರ ಮೆಡಿಕೇಶನ್ಸ್ ಇದೆ.
ಯೂಶ್ವಲಿ ಮುಂಚಿನ ತರ ನಾರ್ಮಲ್ ಆಗೋ ಸಾಧ್ಯತೆ ಬಹಳ ಜಾಸ್ತಿ ಇದೆ ಆತರ ಔಷಧಿ ಕೊಟ್ಟಿರೋದ್ರಿಂದ. ಸೊ ಇದನ್ನ ಕೊಡೋದಕ್ಕೆ ಸಾಧ್ಯ ಯಾವಾಗ ಅಂತ ಹೇಳಿದ್ರೆ, ಯಾವಾಗ ನೀವು ಪೇಷಂಟ್ಸ್ ನ ಆಸ್ಪತ್ರೆಗೆ ಆದಷ್ಟು ಬೇಗ ಮೂರುವರೆ ಗಂಟೆ ಒಳಗಡೆ ಪೇಷಂಟ್ ಹೌಸ್ ಅಂದ್ರೆ ನೀವು ಮೂರುವರೆ ಗಂಟೆ ಅಂತಂದ್ರೆ ಇನ್ನೂ ಅರ್ಧ ಗಂಟೆ ಟೈಮ್ ಇದೆ ಅಂತಲ್ಲ. ಸೊ ನೀವು ಎಷ್ಟು ಬೇಗ ಆಸ್ಪತ್ರೆ ಕರ್ಕೊಂಡ್ಬರ್ತೀರಾ ಅನ್ನುವಂಥದ್ದು. ಸೊ ಇನ್ನೂ ಅರ್ಧ ಗಂಟೆ ಟೈಮ್ ಇದೆ, ಇನ್ನೂ ಮೂರುವರೆ ಗಂಟೆ ಅಂತ ಹೇಳಿದ್ದಾರೆ ಡಾಕ್ಟರು, ಆ ಅರ್ಥ ಅಲ್ಲ. ಟೋಟಲ್ ಡ್ಯೂರೇಷನ್ ಈಗ ಸ್ಟಾರ್ಟ್ ಆಗಿದೆ ಸ್ಟ್ರೋಕ್ ಅಂತ ಹೇಳಿದ್ರೆ ಈ ಟೈಮ್ ಇಂದ ಮೂರುವರೆ ಗಂಟೆ ಹೌದು. ಸೊ ಯಾಕೆಂತಂದ್ರೆ ಪ್ರತಿ ಒಂದು ನಿಮಿಷ ಡಿಲೇ ಆಗಿರೋದ್ರಿಂದ ಬ್ರೈನ್ ನಲ್ಲಿ ಹಲವಾರು ನರಗಳು ಜೀವ ಕಳ್ಕೊಳ್ಳುತ್ತೆ. ಆಯ್ತಾ? ಸೊ ಒಂದ್ಸತಿ ಇವಾಗ ಕೈನಲ್ಲಿ ನಿಮ್ಗೆ ಇವಾಗ ಗಾಯ ಏನಾದ್ರು ಆಯ್ತು ಅಂತ ಹೇಳಿದ್ರೆ ಗಾಯ ವಾಸಿಯಾಗಿ ನಿಮ್ ಚರ್ಮ ಮತ್ತೆ ಎಲ್ಲ ವಾಪಸ್ ಬರುತ್ತೆ. ಆದ್ರೆ ಬ್ರೈನ್ ನಲ್ಲಿ ಏನಾದ್ರು ಆತರ ಗಾಯ ಆತರ ಏನಾದ್ರು ಆಯ್ತು ಅಂತ ಅಂದ್ರೆ ರಕ್ತ ಹೆಪ್ಪುಗಟ್ಟಿ ನರಗಳೇನಾದ್ರು ವೀಕ್ ಆಯ್ತು ಅಂತ ಹೇಳಿದ್ರೆ ಮತ್ತೆ ವಾಪಸ್ ಬರೋದಿಲ್ಲ ಅದು. ಓಕೆ. ಸೊ ಒಂದ್ಸತಿ ಡ್ಯಾಮೇಜ್ ಆಯ್ತು ಅಂತಂದ್ರೆ ಪರ್ಮನೆಂಟ್ ಡ್ಯಾಮೇಜ್. ಸರ್, ಸಪೋಸ್ ಎಲ್ಲಾದ್ರೂ ಕರ್ಕೊಂಡು ಹೋಗೋದು ಲೇಟ್ ಆದ್ರೆ ಅಂದ್ರೆ ಮೂರುವರೆಗಿಂತ ಜಾಸ್ತಿ ಆದ್ರೆ ಟ್ರೀಟ್ಮೆಂಟ್ ಇದೆ, ಆದ್ರೆ ಮುಂಚಿನ ತರನೆ ವಾಪಸ್ ನಾರ್ಮಲ್ಸಿ ಬರುತ್ತಾ ಅನ್ನುವಂಥದ್ದು ಹೇಳುವಂಥದ್ದು ಡೌಟ್ ಇರ್ತದೆ. ಇಲ್ಲ, ತುಂಬಾ ಮೇಜರ್ ಬ್ಲೀಡಿಂಗ್ ಆಗಿರುತ್ತೆ ಅಂದ್ರೆ ತಲೆ ಒಳಗಡೆ ಮೇಜರ್ ಬ್ಲಾಕ್ ಆಗಿರ್ಬೋದು, ಅರ್ಧಕ್ಕೆ ಅರ್ಧಾಂಶ ಬ್ರೈನ್ ಪ್ರಾಬ್ಲಮ್ ಆಗಿರ್ಬೋದು, ಆತರದೆಲ್ಲ ಆದವಾಗ ಈ ನಾವು ಏನ್ ಔಷಧಿ ಹೇಳಿದೀನಿ ಡಾಕ್ಟರ್ ಹೇಳಿದಾರೆ ಮೂರು ಗಂಟೆಗಳು ಬಂದ್ರೆ ಒಂದು ಔಷಧಿ ಕೊಡ್ಬೋದು ಅಂತ. ಸೊ ಈ ಔಷಧಿನೂ ಕೊಡೋದಕ್ಕೆ ಆಗೋದಿಲ್ಲ ಅವ್ರಿಗೆ, ಅರ್ಧಕ್ಕೆ ಅರ್ಧಾಂಶ ಬ್ರೈನ್ ಏನಾದ್ರು ಡ್ಯಾಮೇಜ್ ಆಗಿದೆ ಅಂತ ಹೇಳಿದ್ರೆ, ಯಾಕೆಂದ್ರೆ ಅದು ಕೊಟ್ಟಿರೋದ್ರಿಂದ ಬ್ಲೀಡಿಂಗ್ ಟೆಂಡೆನ್ಸಿ ಜಾಸ್ತಿ ಇರುತ್ತೆ. ಬಟ್ ಇದನ್ನೆಲ್ಲ ಅರ್ಥ ಮಾಡ್ಕೊಳ್ಳೋದಕ್ಕಿಂತ ಜಾಸ್ತಿ ಈ ಪ್ರಾಬ್ಲಮ್ ಆಗಿದೆಯಾ, ಸ್ಟ್ರೋಕ್ ಐಡೆಂಟಿಫೈ ಆಗಿದೆಯಾ, ಆಸ್ಪತ್ರೆಗೆ ಕರ್ಕೊಂಡ್ಬರ್ಲಿ, ಆಸ್ಪತ್ರೆಗೆ ಕರ್ಕೊಂಡ್ ಬಂದ್ಮೇಲೆ ಡಿಸೈಡ್ ಮಾಡೋಣ ಇದು ಇವ್ರಿಗೆ ಔಷಧಿ ಕೊಡ್ಬೋದಾ ಇಲ್ಲ ಕೊಡೋದಕ್ ಆಗೋದಿಲ್ವಾ ಅನ್ನೋದನ್ನ ಡಾಕ್ಟರ್ ಎಕ್ಸ್ಪ್ಲೈನ್ ಮಾಡ್ತಾರೆ ಪೇಷಂಟ್ಸ್ ಗೆ. ಆತರ ಮ್ಯಾನೇಜ್ ಮಾಡ್ತಾರೆ. ಇನ್ನು ನಾವು ಮುಖ್ಯವಾಗಿ ಮಾತಾಡುವಂತದ್ದು ಈಗ ಹಾರ್ಟ್ ಅಟ್ಯಾಕ್ ಬಗ್ಗೆ ಹೆಚ್ಚಿನವರಿಗೆ ಅಂತ ಕಾಣಿಸ್ಕೊಳ್ತಿದೆ ಸರ್, ಇಂತ ಸಂದರ್ಭದಲ್ಲಿ ಫಸ್ಟ್ ಏಡ್ ಹೇಗೆ ಮಾಡ್ಬೇಕು? ಈಗ ಬ್ರೈನ್ ನಲ್ಲಿ ಯಾವ ತರ ರಕ್ತ ಹೆಪ್ಪುಗಟ್ಟಿ ಬ್ರೈನ್ ಅಲ್ಲಿ ಸೆಲ್ಸ್ ಡ್ಯಾಮೇಜ್ ಆಗುತ್ತೆ ಅಂತ ಹೇಳಿದೀನಿ ನಾನು. ಹಾರ್ಟ್ ನಲ್ಲಿ ಹಾರ್ಟ್ ಅಟ್ಯಾಕ್ ಆಗೋದು ಕೂಡ ಅದೇ ತರನೇ. ಸೊ ಹಾರ್ಟ್ ನಲ್ಲಿ ರಕ್ತನಾಳ ಒಂದು ಬ್ಲಾಕ್ ಆಗಿ ಆ ಜಾಗದ ಹಾರ್ಟ್ ಕೆಲಸ ಮಾಡೋದಿಲ್ಲ. ಸೊ ಅದರಿಂದಾಗಿ ಪಂಪಿಂಗ್ ಎಫಿಷಿಯನ್ಸಿ ಕಡಿಮೆ ಆಗುತ್ತೆ. ಸೊ ಹಾರ್ಟ್ ಅಟ್ಯಾಕ್ ಆದಾಗ ಏನು ಸಿಂಪ್ಟಮ್ಸ್ ಏನ್ ಬರುತ್ತೆ, ಫಸ್ಟ್ ಹೇಗೆ ಐಡೆಂಟಿಫೈ ಮಾಡ್ತಾರೆ? ಸೊ ತುಂಬಾ ಎದೆನೋವು ಬರುತ್ತೆ, ಇಲ್ಲ ಒಂದ್ ಕೈ ಎಳೆತ ಬಂದಾಗ ಆಗುತ್ತೆ, ಇಲ್ಲ ಕತ್ತು ನೋವು ಬರ್ಬೋದು, ಬೆನ್ನೋವು ಬರ್ಬೋದು, ಅಂದ್ರೆ ಸಡನ್ ಆಗಿ ಏನು ಇಲ್ಲ ಚೆನ್ನಾಗಿದ್ದವ್ ಸಡನ್ ಆಗಿ ಈ ತರದ ಏನಾದ್ರು ಪ್ರಾಬ್ಲಮ್ಸ್ ಬರ್ಬೋದು, ಸ್ವಲ್ಪ ನಡೆದವಾಗ ಸುಸ್ತಾಗ್ಬೋದು, ಮೈ ವಿಪರೀತ ಬೆವರ್ಬೋದು, ಈ ತರದ ಏನಾದ್ರೂ ಪ್ರಾಬ್ಲಮ್ಸ್ ಇದೆ ಅಂತ ಹೇಳಿದ್ರೆ ಇದು ಹಾರ್ಟ್ ಅಟ್ಯಾಕಿನ ಲಕ್ಷಣ ಆಗಿರಬಹುದು. ಆಯ್ತಾ? ಸೊ ಇಲ್ಲ ತಲೆ ತಿರುಗೋದು ಈ ತರದ ಏನೇ ಇದ್ರು ಹೆಚ್ಚಿನವ್ರು ಏನ್ ಮಾಡ್ತಾರೆ, ಇಲ್ಲ ನಂಗೆ ಸ್ವಲ್ಪ ಗ್ಯಾಸ್ಟ್ರಿಕ್ ಇದು, ನನಗೆ ಏನ್ ಪ್ರಾಬ್ಲಮ್ ಇಲ್ಲ ಇದು ಅಂತ ಅನ್ಕೊಂಡಿರ್ತಾರೆ. ಸೊ ಇದನ್ನ ನೀವು ಅದಕ್ಕೆ ಕಡೆಗಣಿಸ್ಬೇಡಿ. ಸೊ ಇದು ಹಾರ್ಟ್ ಅಟ್ಯಾಕ್ ಆಗಿರ್ಬೋದು. ಸೊ ಹಾರ್ಟ್ ಅಟ್ಯಾಕ್ ಇದೆಲ್ಲ ಸಿಂಪ್ಟಮ್ಸ್. ಸೊ ಬಂದವಾಗ ಏನ್ ಮಾಡ್ಬೇಕು? ಸೊ ಇವ್ರನ್ನ ಒಂದ್ ಸೈಡ್ ಅಲ್ಲಿ ಕೂರಿಸ್ಬೇಕು, ಕೂರಿಸಿ ಸಮಾಧಾನ ಮಾಡ್ಬೇಕು, ಅವ್ರಿಗೆ ಇನ್ನೊಂದ್ ಕಡೆಯಿಂದ ಆಂಬ್ಯುಲೆನ್ಸ್ ಕಾಲ್ ಮಾಡಿ ಹಾಸ್ಪಿಟಲ್ ಶಿಫ್ಟ್ ಮಾಡಿ, ಏನನ್ನೂ ಮಾಡ್ಬೇಡಿ. ಆಯ್ತಾ? ಸೊ ನೀವ್ ಏನೇ ಮಾಡಿದ್ರು ನೆಕ್ಸ್ಟ್ ಇವಾಗ ಅವ್ರಿಗೆ ಇವಾಗ ನೀವ್ ಏನಾದ್ರು ಹೇಳಿದ್ರೆ ಅದು ಗಾಬರಿ ಆಗ್ಬೋದು, ಅದರಿಂದ ಪುನಃ ಎದೆ ಬಡಿತ ಜಾಸ್ತಿ ಆಗುತ್ತೆ, ಪುನಃ ಪ್ರಾಬ್ಲಮ್ಸ್ ಜಾಸ್ತಿ ಆಗುತ್ತೆ. ಅರ್ಥ ಆಯ್ತಾ? ಸೊ ಸಮಾಧಾನದಿಂದ ಒಂದ್ ಕಡೆ ಅವ್ರು ಕೂತ್ಕೊಂಡ್ರೆ ಅದನ್ನೇ ಮೇಜರ್ ಫಸ್ಟ್ ಏಡ್. ಓಕೆ. ಹಾಗೆ ಸರ್, ಸಪೋಸ್ ಈಗ ಅಂದ್ರೆ ಪಕ್ಕದಲ್ಲಿ ಇದ್ದವ್ರಿಗೆ ಗೊತ್ತಾಗುದಿಲ್ಲ ಅಂದ್ರೆ ಇವ್ರು ಹೇಳಿದ್ರೆ ಮಾತ್ರ ಕೆಲವರಿಗೆ ಗೊತ್ತಾಗುತ್ತಿಲ್ಲ ಸರ್. ಕೆಲವೊಬ್ಬರಿಗೆ ಜಸ್ಟ್ ಈಗ ನೋಡ್ತಾರೆ ಹೋಗಿರ್ತಾರೆ. ಎದೆನೋ ಬರೋರು ತುಂಬಾ ಕೈ ಹಿಡ್ಕೊ ಎದೆ ಹತ್ರ ತುಂಬಾ ಕೈ ಹಿಡ್ಕೊಳ್ಬಹುದು. ಸೊ ಕೈ ಹಿಡ್ಕೊಂಡು ಇಲ್ಲ ಮೈ ವಿಪರೀತ ಬೆವರ್ಬಹುದು. ಸೊ ಇದು ಕಣ್ಣಿಗೆ ಕಾಣಿಸುವಂತದ್ದು ಸಿಂಪ್ಟಮ್. ಇಲ್ಲ ತಲೆ ತಿರುಗ್ತಾ ಇದೆ ಅನ್ನುವಂಥ, ಇಲ್ಲ ಉಸಿರಾಡ್ಲಿಕ್ಕೆ ಕಷ್ಟ ಆಗ್ಬೋದು, ಇದೆಲ್ಲ ಅದರ ಸಿಂಪ್ಟಮ್ಸ್. ಸೊ ಇದನ್ನ ಅವರು ನೋಡಿನೇ ಆಸ್ಪತ್ರೆಗೆ ಕರ್ಕೊಂಡು ಬರಬೇಕು. ಇಲ್ಲ ಸಡನ್ ಆಗಿ ತುಂಬಾ ಸುಸ್ತಾಗ್ತಾ ಇದೆ, ಮೈ ಎಲ್ಲ ಬೇವತ್ತು ಹೋಗ್ತಾ ಇದೆ ಅಂತ, ಇಲ್ಲ ಹೊಟ್ಟೆ ಉರಿ ಇತ್ತು ನನಗೆ ಅಂತ ಏನಾದ್ರು ಹೇಳ್ಬೋದು. ಸೊ ಹೊಟ್ಟೆ ಉರಿ ಅಂತ ಬಂದ್ರು ಕೆಚ್ಚಿನವ್ರು ಏನ್ ಮಾಡ್ತಾರೆ, ಇದು ಹೊಟ್ಟೆ ಉರಿ ನನಗೆ ಗ್ಯಾಸ್ಟ್ರಿಕ್ ಆಗಿದೆ, ಹಾರ್ಟ್ದ ಏನು ಸಮಸ್ಯೆ ಇಲ್ಲ ಅಂತ ಹೇಳುವಂತದ್ದು ಬಹಳ ಜನ ಇದರಿಂದಾನೇ ಪ್ರಾಬ್ಲಮ್ಸ್ ಆಗಿದೆ. ಪ್ರಾಬ್ಲಮ್ಸ್ ಆಗಿದೆ. ಹೌದು. ಹಾಗೆ ಸರ್, ಮತ್ತೊಬ್ರು ಕಾಲರ್ ಹೇಳಿದ್ದಾರೆ, ಅನಿತಾ ಬಜ್ಪೆಯಿಂದ. ಹಲೋ, ನಮಸ್ತೆ. ಹಲೋ ಹಲೋ, ನಮಸ್ತೆ ಮೇಡಮ್. ನಮಸ್ತೆ, ಅನಿತಾ ಬಜ್ಪೆಯಿಂದ. ಹೌದು. ಓಕೆ ಮ್ಯಾಮ್, ನಿಮ್ಮ ಕ್ವೆಶ್ಚನ್ ಕೇಳಬಹುದು ಡಾಕ್ಟರ್ ಹತ್ರ? ನನ್ನ ಕ್ವೆಶ್ಚನ್ ಏನಂದ್ರೆ, ಅದು ಬೆಕ್ಕು ಕಚ್ಚಿದ್ರೆ ಏನು ಸಮಸ್ಯೆ ಉಂಟಾ ಅಂತ. ಓಕೆ, ಬೆಕ್ಕು ಕಚ್ಚಿದ್ರೆ ಏನಾದ್ರು ಸಮಸ್ಯೆ ಉಂಟಾ ಅಂತ. ಹೌದು. ಓಕೆ, ನಮಸ್ಕಾರ ಮೇಡಮ್. ಸೊ ಬೆಕ್ಕು ಓಕೆ, ಈಗ ಬೆಕ್ಕು ಕಚ್ಚೋದು ಇಲ್ಲ ನಾಯಿ ಕಚ್ಚೋದು ಎಲ್ಲದನ್ನು ಸೇಮ್ ಕ್ಯಾಟಗರಿ. ಆಯ್ತಾ? ಸೊ ಇದೆಲ್ಲದರಿಂದ ಕಾಯಿಲೆ ಹರಡುವಂತದ್ದು ರೇಬಿಸ್.
ಸೊ ಯೂಶಲಿ ಬೆಕ್ಕು ಮನೇಲಿ ಸಾಕಿರ್ತೀರಾ ನೀವು, ಸೊ ಇದು ಎಲ್ಲೂ ಹೋಗಿ ಇದಕ್ಕೆ ಏನು ಕಚ್ಚಿಲ್ಲ, ಬೇರೆ ನಾಯಿ ಬಂದು ಕಚ್ಚಿಲ್ಲ ಅಂತ ನೀವು ಅನ್ಕೊಂಡಿರ್ಬೋದು. ಆದ್ರೆ ಇದಕ್ಕೆ ಎಲ್ಲಿಂದ ಹೊರಗಡೆ ಹೋಗುತ್ತೆ ಪ್ರತಿಯೊಂದು ಅದ್ರ ಮೂವ್ಮೆಂಟ್ಸ್ ನ ನೀವು ಫಾಲೋ ಮಾಡೋದಕ್ಕೆ ಆಗೋದಿಲ್ಲ. ಸೊ ರೇಬಿಸ್ ಬಂದ್ರೆ ಬೆಕ್ಕಿಂದ ಕೂಡ ಬರಬಹುದು. ಸೊ ನಾಯಿ ಕಚ್ಚಿದವಾಗ ಏನ್ ಮ್ಯಾನೇಜ್ಮೆಂಟ್ ಮಾಡ್ತೀವಿ ಸೇಮ್ ಮ್ಯಾನೇಜ್ಮೆಂಟ್ ಬೆಕ್ ಕಚ್ಚಿದವಾಗ್ಲೂ ಕೂಡ. ಸೊ ಅಕಸ್ಮಾತ್ ಇವಾಗ ಇಂಜೆಕ್ಷನ್ ತಗೊಳ್ಬೇಕು, ಹೌದು ಹೌದು ಇಂಜೆಕ್ಷನ್ ತಗೊಳ್ಬೇಕಾಗುತ್ತೆ ಮೇಡಮ್. ಹೌದು, ಇವತ್ತಿವಾಗ ನಿಮಗೆ ಕಚ್ಚಿದೆ ಅಂತ ಹೇಳಿದ್ರೆ ಕಂಟಿನ್ಯೂಸ್ ಆಗಿ ಕೈನ ವಾಶ್ ಮಾಡಿ ಇಮಿಡಿಯೇಟ್ ಆಗಿ ಕಚ್ಚಿದೆ ಅಂತ ಹೇಳಿದ್ರೆ, ಇಲ್ಲ ಅಂತ ಹೇಳಿದ್ರೆ ನೆಕ್ಸ್ಟ್ ಇಂಜೆಕ್ಷನ್ ವಿದಿನ್ 24-48 ಅವರ್ಸ್ ಒಳಗಡೆ ಇಂಜೆಕ್ಷನ್ ತಗೊಳ್ಬೇಕು. ಧನ್ಯವಾದಗಳು ಮೇಡಮ್. ಓಕೆ, ಈಗ ನಾಯಿ ಕಚ್ಚಿದಾಗ್ಲೂ ಸಹ ಮತ್ತೆ ಬೆಕ್ಕು ಕಚ್ಚಿದಾಗ್ಲೂ ಸೇಮ್ ಆಗಿರ್ತದೆ ಅಂತ ಹೇಳಿದ್ರು. ಓಕೆ, ಹಾಗೆ ಸರ್, ಇನ್ನು ಕೆಲವ್ರಿಗೆ ಏನಾದ್ರು ತಿನ್ನುವಾಗ ಅಂದ್ರೆ ಏನಾದ್ರು ಒಂದು ಉಸಿರುಗಟ್ಟಿದಂಗ ಆಗ ಗಂಟ್ಲಲ್ಲಿ ಸಿಕ್ಕಾಕೊಂಡು ಏನೋ ಒಂದು ಏನೋ ಪೀಸ್ ಸಿಕ್ಕಾಕೊಳ್ತದೆ, ಈಗ ಸಪೋಸ್ ಈಗ ಚಿಕನ್ ತಿನ್ನುವಾಗ, ಆವಾಗ ಸರ್ ನಾವು ಏನ್ ಮಾಡ್ಬೇಕಾಗ್ತದೆ ಪ್ರಥಮ ಚಿಕಿತ್ಸೆ? ಈಗ ಸುಮ್ಮನೆ ಸಿಕ್ಕಾಕೊಳ್ತು ಅಂತಂದ್ರೆ ಏನೋ ಸಿಕ್ಕಾಕೊಂಡಂಗೆ ಅನಿಸ್ತಾ ಇದೆ ಅಂತ ಅವ್ರು ಏನಾದ್ರೂ ಮಾತಾಡ್ತಾ ಇದಾರೆ ಅಂತ ಹೇಳಿದ್ರೆ ಓಕೆ, ಅಷ್ಟೊಂದು ಸೀರಿಯಸ್ ಅಂತಲ್ಲ, ಬಟ್ ಆಸ್ಪತ್ರೆಗೆ ಬರಬೇಕು. ಬಟ್ ಇನ್ ಕೆಲವ್ರಿಗೆ ಏನಾಗುತ್ತೆ ಅಂತ ಹೇಳಿದ್ರೆ ಚೋಕಿಂಗ್ ಅಂತ ಹೇಳ್ತೇವೆ, ಅವರು ಮಾತಾಡ್ಲಿಕ್ಕೆ ಕೂಡ ಆಗೋದಿಲ್ಲ. ಸೊ ಬಾಯಲ್ಲಿ ಚಿಕನ್ ಪೀಸ್ ಏನಾದರೂ ಇದೆ ಅಂತ ಹೇಳಿದ್ರೆ ಅವ್ರ ಯೂನಿವರ್ಸಲ್ ಚೋಕಿಂಗ್ ಸೈನ್ ಅಂತ, ಸೊ ಆ ಥರ ಆಯಿತು ಅಂತ ಹೇಳಿದ್ರೆ ಕತ್ತಿ ಈ ಥರ ಹಿಡ್ಕೊಳ್ತಾರೆ ಅವರು. ಸೊ ಈ ಥರ ಹಿಡ್ಕೊಂಡು ಅವ್ರಿಗೆ ಏನು ಕೆಮ್ಮಲಿಕ್ಕೂ ಕೂಡ ಆಗೋದಿಲ್ಲ, ನನಗೆ ಈ ತರ ಪ್ರಾಬ್ಲಮ್ ಆಗ್ತಾ ಇದೆ ಅಂತ ಹೇಳ್ಕೊಳ್ಲಿಕ್ಕೂ ಕೂಡ ಆಗೋದಿಲ್ಲ, ಬಾಯಿಂದ ಒಂದು ಶಬ್ದ ಹೊರಗಡೆ ಬರೋದಿಲ್ಲ. ಸೊ ಈ ತರ ಪ್ರಾಬ್ಲಮ್ ಅನ್ನ ಅವ್ರಿಗೆ ಹೇಳ್ಕೊಳಕ್ ಆಗದೆ ಇರೋದು ನೀವು ಅಬ್ಸರ್ವ್ ಮಾಡ್ಬೇಕು. ಅಬ್ಸರ್ವ್ ಮಾಡಿದಾವಾಗ ಏನ್ ಮಾಡ್ಬೋದು ಅಂತಂದ್ರೆ ಹೆಲ್ಮಿಕ್ಸ್ ಮ್ಯಾನೋವರ್ ಅಂತ ಹೇಳ್ತೀವಿ. ಸೊ ಅವ್ರನ್ನ ಒಂದ್ ಸೈಡ್ ಹೀಗೆ ಬಗ್ಗಿ ಕೈಯ ಹಿಮ್ಮಡಿಯಿಂದ ಅವ್ರಿಗೆ ಬೆನ್ನಿಗೆ ತಟ್ಟಬೇಕು, ಜೋರಾಗಿ ತಟ್ಟಬೇಕು. ಸೊ ಆತರ ತಟ್ಟಿರೋದ್ರಿಂದ ಪೀಸ್ ಹೊರಗಡೆ ಬರುವ ಸಾಧ್ಯತೆ ಇರುತ್ತೆ. ಇಲ್ಲ ಅಂತಂದ್ರೆ ಕೈನ ಹಿಂದ್ಗಡೆಯಿಂದ ಒಬ್ರು ಹಿಡ್ಕೊಂಡು ಕೈನ ಇಲ್ಲಿ ಹೊಟ್ಟೆ ಹತ್ರ ಮೇಲ್ಗಡೆ ಹೊಟ್ಟೆ ಭಾಗದಲ್ಲಿ ಜೋರಾಗಿ ಪ್ರೆಸ್ ಮಾಡ್ಬೇಕು, ಆಯ್ತಾ, ಹೀಗೆ ಬಗ್ಗಿ ಜೋರಾಗಿ ಪ್ರೆಸ್ ಮಾಡ್ಬೇಕು ಈಗ ಮೇಲ್ಗಡೆಗೆ. ಸೊ ಆತರ ಪ್ರೆಸ್ ಮಾಡಿದಾವಾಗ ಪೀಸ್ ಏನಾದ್ರು ಇದ್ರೆ ಹೊರಗಡೆ ಬರೋ ಸಾಧ್ಯತೆ ಇರುತ್ತೆ. ಇಲ್ಲ ಅಂತಂದ್ರೆ ಇದರಿಂದ ಪ್ರಾಣ ಕಳ್ಕೊಳ್ಳೋ ಸಾಧ್ಯತೆ ಇರುತ್ತೆ. ಕಾರಣ ಏನು ಅಂತ ಹೇಳಿದ್ರೆ ಬ್ಲಾಕ್ ಆಗಿದೆ, ನಿಮ್ ಮಾತಾಡ್ಲಿಕ್ಕೆ ಆಗ್ತಾ ಇಲ್ಲ, ಬ್ಲಾಕ್ ಆಗಿದೆ ಅಂತ ಹೇಳಿದ್ರೆ ಗಾಳಿ ಹೋಗೋದಕ್ಕೆ ಜಾಗ ಇಲ್ಲ, ಗಾಳಿನೇ ಹೋಗೋದಕ್ಕೆ ಆಗ್ತಾ ಇಲ್ಲ ಅಂತಂದ್ರೆ ನಮ್ದು ಇನ್ನು ಆಕ್ಸಿಜನ್ ಇಲ್ಲ, ಸೊ ಮುಂದಿನ ಪ್ರಾಬ್ಲಮ್ಸ್ ಎಲ್ಲ ಅದರಿಂದ ಶುರುವಾಗುತ್ತೆ. ಸೊ ಇಮಿಡಿಯೇಟ್ ಆಗಿ ಪ್ರಾಣ ಕಳ್ಕೊಳ್ಳೋ ಸಾಧ್ಯತೆನೂ ಇರುತ್ತೆ. ಹಾಗೆ ಸರ್, ಇನ್ನು ಕಾರ್ಡಿಯಕ್ ಅರೆಸ್ಟ್ ಅಂತ ಹೇಳ್ತೀವಿ, ಏನಾದ್ರು ಹೃದಯ ಸ್ತಂಭನ, ಇದು ಹಾರ್ಟ್ ಅಟ್ಯಾಕ್ ಮತ್ತೆ ಹೃದಯ ಸ್ತಂಭನ ಡಿಫರೆನ್ಸ್ ಇದೆ ಸರ್ ಇದಕ್ಕೂ ಮತ್ತೆ ಹೃದಯ ಸ್ತಂಭನಕ್ಕೂ, ಈ ಹೃದಯ ಸ್ತಂಭನ ಅಂತ ಹೇಳಿದ್ರೇನು? ಈಗ ಹಾರ್ಟ್ ಅಟ್ಯಾಕ್ ಅಂತ ನಾವಾಗ ಏನ್ ಹೇಳಿದ್ರೆ ಒಂದು ರಕ್ತನಾಳ ಬ್ಲಾಕ್ ಆಗಿರೋದು, ಇದರಿಂದನೇ ಹಾರ್ಟ್ ಕಾರ್ಡಿಯಕ್ ಅರೆಸ್ಟ್ ಆಗ್ಬಹುದು. ಸೊ ಕಾರ್ಡಿಯಕ್ ಅರೆಸ್ಟ್ಗೆ ಹಲವಾರು ಕಾರಣಗಳಿರುತ್ತೆ. ಹಾರ್ಟ್ ಅಟ್ಯಾಕ್ ಅಂತಂದ್ರೆ ಇದು ಹಾರ್ಟ್ ಅಟ್ಯಾಕ್ ಅಂತಂದ್ರೆ ಮಯೋಕಾರ್ಡಿಯಲ್ ಇನ್ಫಾಕ್ಷನ್ ಅಂತ ಹೇಳ್ತೀವಿ, ಬ್ಲಾಕ್ ಆಗಿ ಇದಾಗಿರೋದು. ಕಾರ್ಡಿಯಕ್ ಅರೆಸ್ಟ್ ಅಲ್ಲಿ ಏನಂತ ಹೇಳಿದ್ರೆ ಹಾರ್ಟ್ ಕಂಪ್ಲೀಟ್ ಆಗಿ ನಿಂತು ಹೋಗಿದೆ. ಸೊ ಆ ಮೂಮೆಂಟ್ ಅಲ್ಲಿ ಪೇಷಂಟ್ ಅವರಿಗೆ ಪ್ರಾಣ ಇರೋದಿಲ್ಲ, ಆಯ್ತಾ. ಸೊ ಯಾಕೆ ಆತರ ಅಂತಂದ್ರೆ ಕಾರಣ ಬಹಳ ಇರುತ್ತೆ. ಇದು ಹಾರ್ಟ್ ಅಟ್ಯಾಕ್ ಇಂದ ಆಗಿರ್ಬೋದು, ಇಲ್ಲ ಎಲೆಕ್ಟ್ರೋಲೈಟ್ ಡಿಸ್ಟರ್ಬೆನ್ಸ್ ಆತರ ಏನಾದ್ರು ಆಗಿರ್ಬೋದು, ಇಲ್ಲ ಬಿದ್ದ ಆಕ್ಸಿಡೆಂಟ್ ಇಂದ ಆಗಿರ್ಬೋದು, ಇಲ್ಲ ನ್ಯೂಮೋಥರಾಕ್ಸ್ ಅಂತ ಹೇಳ್ತೀವಿ, ಟ್ಯಾಂಪೋನೈಡ್ ಅಂತ ಹೇಳ್ತೀವಿ, ಈ ತರದ ಯಾವ್ದಾದ್ರು ಕಾರ್ಡಿಯಾಕ್ ಟ್ಯಾಂಪೋನೈಡ್, ಸೊ ಈ ತರ ಹಲವಾರು ಕಂಡೀಷನ್ಸ್ ಇರುತ್ತೆ. ಸೊ ಇದು ಯಾವ್ದರಿಂದ ಆದ್ರೂ ಈ ತರ ಪ್ರಾಬ್ಲಮ್ ಆಗಿರ್ಬಹುದು, ಬಟ್ ಇಮಿಡಿಯೇಟ್ ಆಗಿ ನಾವು ಏನ್ ಮಾಡ್ಬೇಕು ಅದಕ್ಕೆ ಅನ್ನುವಂಥದ್ದು. ಸೊ ಇದನ್ನ ಫಸ್ಟ್ ನೀವು ಪಾರ್ಕ್ ಅಲ್ಲಿ ವಾಕಿಂಗ್ ಹೋಗ್ತಾ ಇರ್ಬೋದು, ಇಲ್ಲ ರೋಡ್ ಅಲ್ಲಿ ನಡ್ಕೊಂಡು ಹೋಗ್ತಾ ಇರ್ಬೋದು, ಸಡನ್ ಆಗಿ ಒಬ್ರು ಮೂರ್ಛೆ ಬಿದ್ದಿದ್ದಾರೆ, ಅವ್ರಿಗೆ ನಾವು ಹೇಗೆ ಅವ್ರಿಗೆ ಇವಾಗ ಕಾರ್ಡಿಯಕ್ ಅರೆಸ್ಟ್ ಆಗಿರಬಹುದು, ಸೊ ಅದನ್ನ ಹೇಗೆ ನಾವು ಕಂಡುಹಿಡಿತೀವಿ? ಫಸ್ಟ್ ಅವ್ರಿಗೆ ಶೋಲ್ಡರ್ ಮೇಲೆ ಟ್ಯಾಪ್ ಮಾಡಿಬಿಟ್ಟು ನೋಡಬೇಕು, ಚೆಕ್ ಫಾರ್ ರೆಸ್ಪಾನ್ಸ್ ಅಂತ ಹೇಳ್ತೀವಿ. ಸೊ ಫಸ್ಟ್ ಅದೆಲ್ಲ ಮಾಡೋದಕ್ಕಿಂತ ಮುಂಚೆ ನಾವು ಆ ಜಾಗಕ್ಕೆ ಹೋಗಿ ಇವರಿಗೆ ಟ್ರೀಟ್ಮೆಂಟ್ ಕೊಡೋದಕ್ಕೆ ನಾವು ಸೇಫ್ ಆ ಜಾಗ. ಸಪೋಸ್ ನಾನು ರೋಡ್ ಅಂತ ಹೇಳಿದೆ, ರೋಡ್ ಅಂತ ಹೇಳಿದವಾಗ ವೆಹಿಕಲ್ಸ್ ಬಂದು ನಾವು ಅವ್ರ ಕಾಪಾಡಕ್ಕೆ ಹೋಗಿ ನಮಗೆ ವೆಹಿಕಲ್ಸ್ ಬಂದು ಹೊಡ್ಕೊಂಡು ಹೋಗ್ಬೋದು. ಸೊ ಅದಕ್ಕೋಸ್ಕರ ಸೀನ್ ಸೇಫ್ಟಿ. ಸೊ ನಮಗೆ ಆ ಜಾಗದಲ್ಲಿ ಸೀನ್ ಸೇಫ್ಟಿ ಇಲ್ಲ ಅಂತ ಹೇಳಿದ್ರೆ ನಾವು ಹೋಗೋದಕ್ಕೆ ಕಷ್ಟ. ಸೊ ಅವ್ರನ್ನ ಒಂದು ವೆಹಿಕಲ್ ಸ್ಟಾಪ್ ಮಾಡಿ, ಇಲ್ಲ ಅವ್ರನ್ನ ಸೈಡಿಗೆ ಕರ್ಕೊಂಡು ಬನ್ನಿ. ಇದು ಫಸ್ಟ್ ಸ್ಟೆಪ್, ಅಂದ್ರೆ ಸೀನ್ ಸೇಫ್ಟಿಗೋಸ್ಕರ, ಅಂದ್ರೆ ನಮ್ಮನ್ನ ನಾವು ರಕ್ಷಿಸ್ಕೊಳ್ಳಿ. ಹೌದು, ಇದಾದ ನಂತರ ಅವ್ರನ್ನ ಶೋಲ್ಡರ್ ಮೇಲೆ ಟ್ಯಾಪ್ ಮಾಡಿ ನೋಡಿ. ಅಂದ್ರೆ ಈಗ ಅಂದ್ರೆ ಇಟ್ಸ್ ಯೂನಿವರ್ಸಲ್, ನೀವು ಯಾರಿಗೆ ಬೇಕಾದ್ರೂ ಗಂಡಸರಾಗಿರ್ಬೋದು ಹೆಂಗಸರಾಗಿರ್ಬೋದು ಮುಜುಗರ ಪಡೋದೇ ಅಂತದಲ್ಲ. ಸೊ ಶೋಲ್ಡರ್ ಮೇಲೆ ಈ ತರ ಜೋರಾಗಿ ತಟ್ಟಿ ಹಲೋ ಸರ್ ಏನಾಯ್ತು ಅಂತ ನೀವು ಕೇಳ್ಬೋದು. ಸೊ ಅವ್ರ ರೆಸ್ಪಾನ್ಸ್ ಬಂತ ಇಲ್ವಾ ಅಂತ. ಅಕಸ್ಮಾತ್ ರೆಸ್ಪಾನ್ಸ್ ಬರಲಿಲ್ಲ ಅಂತ ಹೇಳಿ ಆದ್ರೆ ನೆಕ್ಸ್ಟ್ ಇಮಿಡಿಯೇಟ್ ಆಗಿ ಆಂಬ್ಯುಲೆನ್ಸ್ ಕರಿಬೇಕು.
ಸೊ ಯೂಶ್ವಲಿ ಈ ತರದ ಏನಾದ್ರು ರೋಡ್ ಸೈಡ್ ಆಯ್ತು ಅಂತ ಹೇಳಿದ್ರೆ 16 ಜನ ಒಟ್ಟಾಗ್ತಾರೆ ಅಲ್ವಾ. ಸೊ ಈ ತರ ಆ ತರ ಸಂದರ್ಭದಲ್ಲಿ ಆಂಬುಲೆನ್ಸ್ ಗೆ ಯಾರಾದ್ರೂ ಒಬ್ಬರ ಹತ್ರ ಕಾಲ್ ಮಾಡ್ಲಿಕ್ಕೆ ಹೇಳ್ಬೇಕು. ಸೊ ಯೂಶ್ವಲಿ ಯಾರಾದ್ರೂ ಆಂಬುಲೆನ್ಸ್ ಗೆ ಕಾಲ್ ಮಾಡಿ ಅಂತ ಹೇಳಿದ್ರೆ ಯಾರು ಮಾಡೋದಿಲ್ಲ. ಆವಾಗ ಯಾರಾದ್ರೂ ಒಂದ್ ಪರ್ಟಿಕ್ಯುಲರ್ ಪರ್ಸನ್, ಹಲೋ ಮೇಡಮ್ ನೀವು ಕಾಲ್ ಮಾಡಿ, ಹಲೋ ಸರ್ ನೀವು ಕಾಲ್ ಮಾಡಿ ಆಂಬುಲೆನ್ಸ್ ಗೆ ಅಂತ ಏನಾದ್ರು ಹೇಳಿದ್ರೆ ಸೊ ಅವ್ರ ಆಂಬುಲೆನ್ಸ್ ಗೆ ಕಾಲ್ ಮಾಡ್ಬೇಕು. ಕಾಲ್ ಮಾಡಿದ ನಂತರ ಇವರು ಇಮಿಡಿಯೇಟ್ ನೆಕ್ಸ್ಟ್ ಸ್ಟೆಪ್ ಸ್ಟಾರ್ಟ್ ಮಾಡ್ಬೇಕು. ಸೊ ನೆಕ್ಸ್ಟ್ ಇದು ಪಲ್ಸ್ ಇದೆಯಾ ಅಂತ ಚೆಕ್ ಮಾಡ್ಬೇಕು. ಸೊ ಪಲ್ಸ್ ಚೆಕ್ ಮಾಡೋದು ಕೈನಲ್ಲಿ ಪಲ್ಸ್ ಕೆಲವೊಂದ್ಸತಿ ಕಾಣಿಸೋದಿಲ್ಲ, ಯಾಕಂದ್ರೆ ಬಿ ಪಿ ಎಲ್ಲ ತುಂಬಾ ಕಡಿಮೆ ಆದಾಗ ಈ ರೇಡಿಯಲ್ ಪಲ್ಸ್ ಸಿಗೋದಿಲ್ಲ. ಸೊ ಅದಕ್ಕೆ ಕತ್ತ ಹತ್ರ ಮಿಡ್ ಲೈನ್ ಅಂತ ಹೇಳ್ತೇವೆ, ನಿಮ್ಗೆ ಇಲ್ಲಿ ಮಧ್ಯದಲ್ಲಿ ಕೈಯಕ್ಕೆ ಆಡಮ್ಸ್ ಆಪಲ್ ತರ ಇಲ್ಲಿ ಸಿಗುತ್ತೆ, ಅದರಿಂದ ಒಂದು 2 centimeters ಈಚೆ ಬಂದು ಇಲ್ಲಿ ಪಲ್ಸ್ ಚೆಕ್ ಮಾಡ್ಬೇಕು. ಸೊ ಅಲ್ಲಿ ಪಲ್ಸ್ ಚೆಕ್ ಮಾಡಿದಾಗ ಒಂದ್ 10 seconds ಒಳಗಡೆ ನಾವು ಡಿಸೈಡ್ ಮಾಡ್ಬೇಕು ಪಲ್ಸ್ ಇದೆಯಾ, ಸಿಗ್ತಾ ಇದೆಯಾ ಇಲ್ವಾ ಅಂತ. ಅದು ಮೇಜರ್ ರಕ್ತನಾಳ ಬ್ರೈನ್ ಗೆ ಸಪ್ಲೈ ಮಾಡುವಂತದ್ದು. ಸೊ ಅಲ್ಲಿ ನಾವು ಕೈಯಿಟ್ಟು ಪಲ್ಸ್ ಇದೆಯಾ ಇಲ್ವಾ ಅಂತ ಚೆಕ್ ಮಾಡ್ಬೋದು. ಅಕಸ್ಮಾತ್ ಪಲ್ಸ್ ಇಲ್ಲ ಅಂತ ಹೇಳಿದ್ರೆ ಇಮಿಡಿಯೇಟ್ ಆಗಿ ಕಾರ್ಡಿಯಾಕ್ ಚೆಸ್ಟ್ ಕಂಪ್ರೆಷನ್ ಸ್ಟಾರ್ಟ್ ಮಾಡ್ಬೇಕು. ಸೊ ಚೆಸ್ಟ್ ಕಂಪ್ರೆಷನ್ಸ್ ಯಾವ ತರ ಸ್ಟಾರ್ಟ್ ಮಾಡ್ಬೇಕು ಅಂತ ಹೇಳಿದ್ರೆ ಕೈನ ಒಂದ್ ಕೈ ಮೇಲೆ ಇನ್ನೊಂದು ಕೈ ಈ ತರ ಹಿಡ್ಕೊಂಡು ಈ ಹಿಮ್ಮಡಿ ಏನಿದೆ ಕೈದು ಇದನ್ನ ಸೆಂಟರ್ ಆಫ್ ದ ಚೆಸ್ಟ್ ಇಲ್ಲಿ ಈ ಜಾಗದಲ್ಲಿ ಕಂಟಿನ್ಯೂಸ್ ಆಗಿ ಪ್ರೆಸ್ ಮಾಡ್ಬೇಕು. ಸೊ ಎಷ್ಟು ತನಕ ಪ್ರೆಸ್ ಮಾಡ್ಬೇಕು ಅಂದ್ರೆ ನಿಮಿಷಕ್ಕೆ 100-120 times ಕಂಟಿನ್ಯೂಸ್ ಆಗಿ ಚೆಸ್ಟ್ ಕಂಪ್ರೆಷನ್ಸ್ ನ ಕೊಡ್ಬೇಕು. ಸೊ ಈ ತರ ಕೊಟ್ಟು ಅಂದ್ರೆ ಒಂದ್ಸತಿ ಎಷ್ಟು ಡೆಪ್ತ್ ಅಂತ ಹೇಳಿದ್ರೆ 5 centimeters ತನಕ ಡೆಪ್ತ್ ಹೋಗ್ಬೇಕು. ಸೊ ಅಷ್ಟು ಕಂಪ್ರೆಷನ್ಸ್ ಕಂಟಿನ್ಯೂಸ್ ಆಗಿ ಕೊಡ್ತಾ ಇರ್ಬೇಕು. ಸೊ ಒಬ್ರಿಗೆ ಕಂಟಿನ್ಯೂಸ್ ಆಗಿ ಕೊಡ್ಲಿಕ್ಕೆ ಆಗೋದಿಲ್ಲ. ಸೊ ಇವ್ರು ಮಾಡೋದನ್ನ ನೋಡಿ ಇನ್ನೊಬ್ರು ನೆಕ್ಸ್ಟ್ ರೆಡಿ ಇರ್ಬೇಕಾಗುತ್ತೆ. ಅಟ್ ಲೀಸ್ಟ್ ಆಂಬುಲೆನ್ಸ್ ಬರೋ ತನಕ ಇದನ್ನ ಕಂಟಿನ್ಯೂ ಮಾಡ್ಬೇಕು. ಆಂಬುಲೆನ್ಸ್ ಬಂದಿದ ತಕ್ಷಣ ಆಂಬುಲೆನ್ಸ್ ಗೆ ಕರ್ಕೊಂಡು ಹೋಗ್ಬೇಕು. ಇವಿಷ್ಟು ಅದು ಹೃದಯ ಸ್ತಂಭನ ಆದಾಗ ಇರುವಂತ ಪ್ರಥಮ ಚಿಕಿತ್ಸೆ. ಹಾಗೆ ಸರ್, ಇದು ಕಾರ್ಯಕ್ರಮದ ಮೂಲಕ ಹಲವಾರು ಏನೋ ಒಂದು ಹಾರ್ಟ್ ಅಟ್ಯಾಕ್ ಆದಾಗ, ಇದು ಹೃದಯ ಸ್ತಂಭನ ಆದಾಗ, ಹಾವು ಕಚ್ಚಿದಾಗ, ಮತ್ತೆ ನಾಯಿ ಕಚ್ಚಿದಾಗ ಆಗಿರ್ಬೋದು, ಏನೆಲ್ಲ ಪ್ರಥಮ ಚಿಕಿತ್ಸೆಯನ್ನ ನೀಡಬೇಕು ಅನ್ನೋದ್ರ ಬಗ್ಗೆ ಒಂದೊಳ್ಳೆ ಉತ್ತಮ ಮಾಹಿತಿಯನ್ನ ನಮ್ಮ ವೀಕ್ಷಕರಿಗೆ ನೀವು ನೀಡಿದ್ದೀರಾ. ಹಾಗೆ ಸರ್, ಇನ್ನು ಕೊನೆಯದಾಗಿ ಏನಾದ್ರೂ ಒಂದು ಇದು ಫಸ್ಟ್ ಏಡ್ ಬಗ್ಗೆ ಒಂದು ಕಿವಿ ಮಾತು ಹೇಳೋದಿದ್ರೆ ಏನ್ ಹೇಳ್ತೀರಾ ಸರ್? ಮೇನ್ ಆಗಿ ಏನ್ ಹೇಳೋದು ಅಂತ ಹೇಳಿದ್ರೆ, ಫಸ್ಟ್ ಏನ್ ಹೇಳ್ತೀವಿ ನಾವು, ಹೋಗಿ ಪ್ರಯತ್ನ ಮಾಡ್ಬೇಕು, ಅವ್ರಿಗೆ ಹೋಗಿ ಸಹಾಯ ಮಾಡ್ಬೇಕು ಅನ್ನೋ ಒಂದು ಮನಸ್ಥಿತಿ ಅದು ಇರ್ಬೇಕು. ಆಯ್ತಾ, ಈ ಕೆಲವೊಂದ್ಸತಿ ಆಕ್ಸಿಡೆಂಟ್ ಆದಾವಾಗ ಅಯ್ಯೋ ನಾವು ಹೋದ್ರೆ ನಮ್ಮನ್ನ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಹೋಗ್ತಾರೆ ಅನ್ನುವಂಥದ್ದು, ಆ ಥರದ್ದೆಲ್ಲ ಇಲ್ಲ, ಇದು ಆಕ್ಸಿಡೆಂಟ್ಗೆ ಸಂಬಂಧಪಟ್ಟ ಹಾಗೆ. ಇನ್ನು ನೆಕ್ಸ್ಟ್ ನಮ್ಗೆ ಏನ್ ಸಹಾಯ ಮಾಡೋದಕ್ಕಾಗುತ್ತೆ, ಹಾನಿ ಮಾಡದೆ ಇರೋ ತರ ಟ್ರೈ ಮಾಡ್ಬೇಕು. ಅಂತಂದ್ರೆ ಇವಾಗ ಕಬ್ಬಣ ಕೊಡೋದನ್ನ ಅಲ್ಲ, ಅವಾಗ ಏನ್ ಹೇಳಿದೆ ನಾನು, ಇಲ್ಲ ಆ ತರದ ಏನಾದ್ರು ಬಾಯಿಗೆ ಏನಾದ್ರು ಪ್ರಜ್ಞೆ ಇಲ್ಲ, ಅವ್ರಿಗೆ ನೀರ್ ಕುಡಿಸೋದು, ಸೊ ಈ ತರದೆಲ್ಲ ಅವಾಯ್ಡ್ ಮಾಡ್ಬೇಕು. ಸೊ ಸಿಂಪಲ್ ಆಗಿ ಏನಿದೆ ಅಂತಂದ್ರೆ, ಅವ್ರನ್ನ ಇಮಿಡಿಯೇಟ್ ಆಗಿ ಹಾಸ್ಪಿಟ್ಲಿ, ಅವ್ರನ್ನ ಸಮಾಧಾನವಾಗಿ ಒಂದ್ ಸೈಡ್ ಅಲ್ಲಿ ಮಲಗಿಸಿರಿ, ಇಮಿಡಿಯೇಟ್ ಆಗಿ ಹಾಸ್ಪಿಟ್ಲಿಗೆ ಕರ್ಕೊಂಡ್ ಬನ್ನಿ. ಅವಾಗ ಹಾವು ಕಚ್ಚಿದಾವಾಗ ಅಂತ ಹೇಳಿದೆ, ಬಾಯಿಂದ ಹೀಗೆ ತೆಗೆಯೋದಕ್ಕೆ ಹೋಗೋದು, ಇಲ್ಲ ಅಂತಂದ್ರೆ ಕಿನ್ ಕೆಲವರು ಬ್ಲೇಡ್ ನೆಲ್ಲ ಕೊಯ್ತಾರೆ ಅಲ್ಲಿಂದ, ಹೌದು ಅಲ್ಲಿಂದ ಬ್ಲೀಡಿಂಗ್ ಆಗೋ ತರ ವಿಷ ಹೋಗುತ್ತೆ ಅನ್ನುವಂಥದ್ದು. ಸೊ ಈ ತರದೆಲ್ಲ ಹಲವಾರು ಮಾಡ್ತಾರೆ. ಇನ್ ಕೆಲವರು ಟೀ ಪೌಡರ್ ಹಾಕ್ತಾರೆ. ಸೊ ಇದೆಲ್ಲದನ್ನು ನೀವು ಮಾಡಿರೋದ್ರಿಂದ ಪ್ರಾಬ್ಲಮ್ಸ್ ಜಾಸ್ತಿ ಆಗುತ್ತೆ, ವಿನಃ ಪ್ರಾಬ್ಲಮ್ಸ್ ಕಡಿಮೆ ಆಗೋದಿಲ್ಲ. ಸೊ ಇದನ್ನೇನು ಮಾಡ್ಲಿಕ್ಕೆ ಹೋಗ್ಬೇಡಿ. ಸೊ ದಯವಿಟ್ಟು ಹಾಸ್ಪಿಟ್ಲಿಗೆ ಕರ್ಕೊಂಡು ಬನ್ನಿ, ಹಾಸ್ಪಿಟ್ಲ್ ಇಲ್ಲೇ ಮುಂದಿನ ಟ್ರೀಟ್ಮೆಂಟು. ಸೊ ಸಮಾಧಾನ ಮಾಡಿ ಏನು ಆಗೋದಿಲ್ಲ ಅನ್ನೋದನ್ನ ರಿಅಶ್ಯೂರೆನ್ಸ್ ಅವ್ರಿಗೆ ಧೈರ್ಯ ತುಂಬಬೇಕು. ಸೊ ಈ ಧೈರ್ಯ ತುಂಬಿ ಆಸ್ಪತ್ರೆಗೆ ಕರ್ಕೊಂಡು ಬರ್ಬೇಕು. ಓಕೆ ಸರ್, ಹಾಗೆ ನಿಮಗೂ ಕೂಡ ಧನ್ಯವಾದಗಳು ಸರ್, ಒಂದೊಳ್ಳೆ ಉತ್ತಮ ಮಾಹಿತಿಯನ್ನ ನೀಡಿದ್ರದಕ್ಕೆ. ಓಕೆ, ಥ್ಯಾಂಕ್ ಯು. ವೀಕ್ಷಕರೇ, ನೋಡಿದ್ರಲ್ಲ ಇವತ್ತಿನ ಸಂಚಿಕೆಯಲ್ಲಿ ಪ್ರಥಮ ಚಿಕಿತ್ಸೆಯ ಬಗ್ಗೆ ಸರ್ ನಿಮಗೆ ಒಂದು ಅರ್ಥವಾಗುವ ರೀತಿಯಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ನಿಮಗೂ ಕೂಡ ಇವತ್ತಿನ ಸಂಚಿಕೆ ಉಪಯೋಗವಾಗಿದೆ ಅಂತ ತಿಳ್ಕೊಳ್ತಾ ಇವತ್ತಿನ ಸಂಚಿಕೆಯನ್ನ ಮುಗಿಸ್ತಾ ಇದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ವಿಷಯದೊಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಿರಂತರ ಸುದ್ದಿ ಹಾಗೂ ಮನೋರಂಜನೆಗಾಗಿ ನೋಡ್ತಾ ಇರಿ ದೈಜ್ವಾ 24/7.